ಮಗಳೇ ಸೀತಾ, ಸೀತಾ ಪಾಪ ಅಪ್ಪ, ಏನಿದು ಚೀಲ ಕೈಯಲ್ಲಿ? ಏನಪ್ಪ ಇದರಲ್ಲಿ ಪ್ರಸಾದವಿದೆ? ಮಗಳೇ ಸೀತಾ, ಇವತ್ತು ಮಾರುತೇಶ್ವರನ ಕಾರ್ತಿಕೋತ್ಸವ ಅಲ್ಲವೇ? ಅದಕ್ಕಾಗಿ ಮಾರುತೇಶ್ವರ ದೇವಸ್ಥಾನಕ್ಕೆ ಹೋಗಿದ್ದೆ. ಅಲ್ಲಿ ತಂದ ಪ್ರಸಾದವಮ್ಮ ಅದು. ಹಾ ಮಗಳೇ ಸೀತಾ, ನಿಮ್ಮವ್ವ ಎಲ್ಲಿ ಹೋಗಿದ್ದಾಳೆ? ಮನೆಯಲ್ಲಿ ಬಟ್ಟೆ ತೊಳಿದಕ್ಕೆ ನೀರಿಲ್ಲ, ಅದಕ್ಕೆ ಅವ್ವ ನೀರು ತರಲು ಹೋಗಿದ್ದಾಳಪ್ಪ. ಆಯ್ತಮ್ಮ. ಅಪ್ಪ ಮಗಳು ಏನು ಜೋರಾಗಿ ಮಾತಾಡಕತ್ತಿರಲ್ಲ? ಪಾರ್ವತಿ, ಇಂಟ್ರ್ಯೂಗೆ ಹೋದ ಶ್ರೀಕಾಂತ ಇನ್ನೂ ಬಂದಿಲ್ಲವೇ? ಇಲ್ಲ ರೀ, ಬಂದೇ ಇಲ್ಲ. ಅಲ್ಲ, ಈ ಪ್ರಶಾಂತನು ಆ ಚೀಲ ಆಯ್ತು ಸ್ಪರ್ಧೆ ಇದೆ ಅಂತ ಹೋದವನು, ಅವನು ಬಂದಿಲ್ಲ. ಈ ಶ್ರೀಕಾಂತನು ಬಂದಿಲ್ಲ ನೋಡ್ರಿ. ಬಂದ ನೋಡ್ರಿ. ಅಪ್ಪ, ಅಮ್ಮ, ಬಾರಪ್ಪ ಪ್ರಶಾಂತ, ಈಗ ಬಂದೇನು ಅಲ್ವೋ? ನೀನ್ ಹೋಗಿದ್ಯಲ್ಲ ಚೀಲ ಎತ್ತು ಸ್ಪರ್ಧೆ, ಏನಾಯ್ತಪ್ಪ? ಅಮ್ಮ, ಇಲ್ಲೇ ನಮ್ಮ ಪಕ್ಕದ ನಮ್ಮ ಅಣ್ಣ ಅಂದ್ರೆ ಏನಂತ ತಿಳ್ಕೊಂಡಿನಿ? ಅವನು ಸೋತು ಬರಂಗಿಲ್ಲ, ಗೆದ್ದು ಬರುವ ಗೆಲುವಿನ ಸರದಾರ ಇನ್ನ ನನ್ನ ಅಣ್ಣ. ಹೌದು ಅಲ್ವ ತಂಗಿ? ನನ್ನ ಸಾಧನೆಗೆ ಸಾಥ್ ಕೊಡುವ ತಂಗಿ ತಮ್ಮಂದಿರವು, ಕಷ್ಟಕ್ಕೆ ಕುಗ್ಗದರು, ಲಾಭಕ್ಕೆ ಹಿಗ್ಗದರೆಂದು ಬೆನ್ನು ತಟ್ಟುವ ತಂದೆ ತಾಯಿಗಳಿರುವಾಗ ಸೋಲು ಎನ್ನುವ ಇತಿಹಾಸ ನನ್ನ ಚರಿತ್ರೆಯಲ್ಲೇ ಬರುವುದಿಲ್ಲ. ಪ್ರಶಾಂತ, ದಿನಾಲು 4-3 ಲೀಟರ್ ಹಾಲು ಕುಡಿದು 10-15 ಜವಾರಿ ತತ್ತಿ ತಿಂದು ಗಡಿ ಮನೆ ತಾಲೀಮು ಮಾಡಿ ಗಟ್ಟಿಯಾಗಿ ಇರುತ್ತಾರೆ ಚೀಲ ಎತ್ತುವ ಸ್ಪರ್ಧೆಗೆ ಬರುವ ಪೈಲ್ವಾನರು. ಆದರೆ ದಿನನಿತ್ಯ ಭೂಮಿಯಲ್ಲಿ ದುಡಿಯುವ ನಮ್ಮಂಥ ರೈತನಿಗೆ ಒಂದು ಹೊತ್ತು ಹೊಟ್ಟೆಗೆ ಊಟ ಸಿಗುವುದಿಲ್ಲ. ಅಂತಾದ್ರಲ್ಲಿ ಈ ಸಾಧನೆ ಎಂಬ ಶಂಕೆ ನಮ್ಮಂಥವ್ರಿಗೆ ಒಳ್ಳೇದಲ್ಲಪ್ಪ, ನಮ್ಮಂಥವ್ರಿಗೆ ಒಳ್ಳೇದಲ್ಲ. ಪ್ರಶಾಂತ, ಏನು ಇದು ಹೇಳ್ತಿರೋ ಮಾತು? ಅಂದ್ರೆ ಇದರಿಂದ ಸಾವು ಸಂಭವಿಸುತ್ತಾ? ಬೇಡಪ್ಪ, ಇವ್ರು ಹೇಳ್ತಾ ಇರೋದು ಕೇಳಿದ್ರೆ ಭಯವಾಗ್ತಾ ಇದೆ. ಈ ಆಟವೇ ಬೇಡ ನಮಗೆ. ಭಯ ಪಡಬೇಡಮ್ಮ, ಭಯ ಪಡಬೇಡ. ದಿನನಿತ್ಯ ನೀನು ಈ ಭೂಮಿಯಲ್ಲಿ ದುಡಿದು ಈ ಭೂತಾಯಿಗೆ ಬೆವರನ್ನು ಹರಿಸಿ ನಿನ್ನ ಕೈ ತುತ್ತು ತಿಂದದ ಗಂಡಿದೆ ದೇಹ ನಮ್ಮ, ಇದು ಗಂಡಿದೆ ದೇಹ. ಅಮ್ಮ, ನಾನು ಸ್ಪರ್ಧೆಗೆ ಹೋಗುವಾಗ ಆ ನನ್ನ ರಾಮ ಲಕ್ಷ್ಮಣರು ಕೂಡ ಕಿವಿ ಜಾಡಿಸಿ ಕಾಲು ಕೆರೆದು ಹೇಳಿದು ಹೋಗಿ ಬಾ ಎಂದು. ಅಮ್ಮ, ಆ ನನ್ನ ರಾಮ ಲಕ್ಷ್ಮಣ ಆಶೀರ್ವಾದ ಇರುವವರೆಗೂ ಈ ನಿಮ್ಮ ಮಗನಿಗೆ ಯಾವ ಭಯವಲ್ಲೂ ಅಮ್ಮ, ಯಾವ ಭಯವೂ ಇಲ್ಲ. ಮಗು, ಆ ನಿನ್ನ ರಾಮ ಲಕ್ಷ್ಮಣ ನೀನು ಹೋದಾಗಿನಿಂದ ಹಿಡಿ ಹುಲ್ಲು ಸಹ ತಿಂದಿಲ್ಲಪ್ಪ. ಪಾಪ, ಈಗ ನೀನು ಬಂದಿದ್ದೀಯಾ, ಹೋಗು, ಈ ನಿನ್ನ ಗೆಲುವಿನ ಮುಖಾನ ತೋರಿಸು. ಆ ಬಸವಣ್ಣ ಹಿಡಿ ಹುಲ್ಲಾದ್ರೂ ತಿಂತಾನೆ. ಆಯ್ತಮ್ಮ, ಹೋಗಿ ಬರ್ತೀನಿ. ಶ್ರೀಕಾಂತ್ ಒಬ್ರು ಬರಲೇ ಇಲ್ವಲ್ರಿ?
ಪಾರ್ವತಿ ಅವನಿಗೆ ಮಂದಿ ಗದ್ದಲ್ದಾಗ ಹಾದು ಸಿಗುವುದೇನೋ ಬರ್ತಾನೆ ತಡಿ ಪಾರ್ವತಿ. ಅವ್ವ ಏನಿದು ಎಲ್ಲರೂ ಇಟ್ಟು ಸಂತೋಷದಿಂದಿದ್ದೀರಾ? ಬಾರಪ್ಪ ಶ್ರೀಕಾಂತ, ಈಗ ತಾನೇ ಬಂದೆ. ಬರಪ್ಪ ಶ್ರೀಕಾಂತ, ನಾವೆಲ್ಲರೂ ಯಾಕೆ ಸಂತೋಷವಾಗಿದ್ದೇವೆ ಗೊತ್ತಾ? ನಮ್ಮ ಪ್ರಶಾಂತ ಇದ್ದಾನಲ್ಲ, ಚೀಲ ಆಯ್ತು ಸ್ಪರ್ಧೆಯಲ್ಲಿ ಗೆದ್ದು ಬಂದಿದ್ದಾನಪ್ಪ, ಅದಕ್ಕೆ ಖುಷಿಯಾಗಿದ್ದೀವಿ. ಅವ್ವ ಅದೇ ಖುಷಿಯಲ್ಲಿ ಇನ್ನೊಂದು ಖುಷಿ ತಂದಿದ್ದೀನಿ. ನಾನು ಮೊನ್ನೆ ಮಿಲಿಟರಿ ಎಕ್ಸಾಮ್ ಅಲ್ಲಿ ಅರ್ಜಿ ಹಾಕಿದ್ದೆ, ಈಗ ಅದು ಲೆಟರ್ ಬಂದಿದೆ. ಅವ್ವ ಇವತ್ತೇ ನಾನು ಹೋಗಿ ಜಾಯ್ನಿಂಗ್ ಆಗಬೇಕು. ಹೌದಾ ಶ್ರೀಕಾಂತ, ತುಂಬಾ ಒಳ್ಳೇದಾಯ್ತಪ್ಪ. ಆ ಮಾರುತೇಶ್ವರನ ದಯ ನಿನ್ನ ಮೇಲಿದೆ. ಅಮ್ಮ, ನನ್ನ ತಮ್ಮನಿಗೆ ನೌಕರಿ ಸಿಕ್ಕಿದೆ. ತಂದೆ ಮಾರುತೇಶ, ನಿನ್ನ ದಯ ಈ ಬಡವನ ಮೇಲೆ ಇದೆಯಪ್ಪ. ನನ್ನ ತಮ್ಮನಿಗೆ ನೌಕರಿ ಸಿಕ್ಕರೆ ಚೀಲ ಹೊತ್ತು ದೀಟವನ್ನು ಸಾಕುತ್ತೆಂದು ಹರಕೆ ಹೊತ್ತಿದ್ದೆ. ಮುಂದೆ ಬರುವ ಜಾತ್ರೆಯಲ್ಲಿ ಅದೊಂದು ಕಾರ್ಯ ನೆರವೇರಿಸುವುದಾಯಿತು. ಅಮ್ಮ, ನನ್ನ ಮುದ್ದಿನ ತಂಗಿ ಸೀತಾ ಮೌನವಾಗಿದ್ದಾಳಲ್ಲ, ಯಾಕೆ? ಹಲೋ ಪ್ರಶಾಂತ, ಇವತ್ತೇನು ವಿಶೇಷ ಅಂತ ನಿನಗೆ ಗೊತ್ತಿಲ್ವೇನೋ? ಇಲ್ಲ ಅಮ್ಮ, ನನಗೇನು ಗೊತ್ತಿಲ್ಲ. ಅಯ್ಯೋ ಹುಚ್ಚಪ್ಪ, ಗೊತ್ತಿಲ್ವೇನೋ? ಇವತ್ತು ನಮ್ಮ ಸೀತಾಳ ಹುಟ್ಟಿದ ಹಬ್ಬನಪ್ಪ. ಅಷ್ಟು ಗೊತ್ತಿಲ್ವಾ? ಎಲ್ಲರೂ ಒಳಗೆ ಶುಭಾಶಯ ಹೇಳಿದ್ದಾಯ್ತು, ನೀನು ಹೇಳು. ಹೌದು ಅಮ್ಮ. ಏನಮ್ಮ, ಈ ಅಣ್ಣನ ಮೇಲೆ ಕೋಪನ? ಮತ್ತೆ ಇಲ್ಲಮ್ಮ, ನೀನು ಹುಟ್ಟಿದ ದಿನ ನಾನು ಯಾವತ್ತೂ ಮರೆತಿಲ್ಲ. ಆ ಡ್ರೈವರ್ ಚಂದ್ರ ಹತ್ರ ಕೇಕ್ ತರಲು ಕಳಿಸಿದ್ದೇನೆ. ಅಣ್ಣ ನೀ ಹೇಳಿದಂಗೆ ಕೇಕ್ ತಂದಿದ್ದೀನಣ್ಣ. ಥ್ಯಾಂಕ್ ಯು ಚಂದ್ರು. ಶ್ರೀಕಾಂತ್, ಒಳಗಡೆ ಹೋಗಿ ಚೇರ್ ತಗೊಂಡು ಬಾ. Happy birthday to you. Happy birthday to you. Happy birthday to Sita. Happy birthday to Banavata. Happy birthday to you. Happy birthday to you. Happy birthday to Sita. Happy birthday to you.
ಹಾಗಾದ್ರೆ ಎಲ್ಲರೂ ಸೇರಿ ಹಾಡೋಣ ಹಾಡೋಣ ಹಾಡೋಣ. ಹಾಡೋದಷ್ಟ ಅಲ್ಲ ಕುಣಿಬೇಕು. ಅಯ್ಯೋ ಮಗಳೇ, ನೀನು ಕುಡಿಯೋದ ಕಣ್ ತುಂಬಾ ನೋಡ್ಬೇಕಮ್ಮ. ಶ್ರೀಕಾಂತ, ನೀನು ಹೋಗಿ ನಿನ್ನ ಬಟ್ಟೆಯನ್ನು ತೆಗೆದುಕೊಂಡು ಬಾರಪ್ಪ. ಸ್ವಲ್ಪ ತಡಿಯಪ್ಪ, ಯಾಕೆ ಅವಸರ ಮಾಡ್ತಿ? ಅನ್ನಂದಿರೇನೋ ನನ್ನ ಬರ್ತಡೇ ಆದ 4 ದಿನಕ್ಕೆ ನನ್ನ ಬರ್ತಡೇ. ಹೌದಲ್ಲವೇ ಮಗಳೇ, ನಿನಗೆ ಕಾಣಿಕೆ ಬರಲಿಲ್ಲ ಅಂದ್ರೆ ನಿನಗೆ ಅದೇ ಚಿಂತೆ ನೋಡು. ಹೌದು, ಮತ್ತೆ ನನ್ನ ಬರ್ತಡೇ ಏಪ್ರಿಲ್ 10ಕ್ಕೆ ಮುಗ್ದೈತಿ. ಯಾರಿಗೆ ಬೇಕಾದ್ರೆ ಕೇಳು. ನಾನು ಬೇಗ ಮುಗಿಸಿ ಹೋಗ್ಬೇಕಂತ ಮಾಡಿದ್ದೆ. ಬರ್ತಡೇ ಮುಗಿದ್ 4 ದಿನಕ್ಕೆ ಮಾಡೋರು ಇವ್ರು ಎಂತ ಅಂತಂದ್ರೆ ಅಣ್ಣ, ನೀವು ಕುಳಿತುಕೊಳ್ಳಿ, ನಿಮಗೆ ಒಂದು ಸರ್ಪ್ರೈಸ್ ಇದೆ. ಲಗುನ ಮದುವೆ ಆಗ್ಲಿ ಆಶೀರ್ವಾದ ಮಾಡೋದು ಬಿಟ್ಟು ನಿನಗೆ ಅವಳಿ ಜೋಳಿ ಮಕ್ಕಳಾಗ್ಲಿ ಲಗುನ. ಅಮ್ಮ, ಇದೇ ಸಂತೋಷದಲ್ಲಿ ಇನ್ನೊಂದು ಗೀತೆಯನ್ನು ಹಾಡಬಾರದೆ? ಅಣ್ಣ, ನೀ ಇಷ್ಟು ಕಾಡಬಾರ್ದು. ನೋಡಿಲಿ ಹೆಂಗ್ ಬೆವ್ರು ಇಳತೈತಿ. ಅಲ್ಲ ತಂಗಿಯರ ಈ ಬಂದ ಜನ್ಮ ಜನ್ಮಗಳ ಅನುಬಂಧ, ಅಲ್ಲ ತಂಗಿಯರ ಈ ಬಂದ ಜನ್ಮ ಜನ್ಮಗಳ ಅನುಬಂಧ, ಜೀವಕ್ಕೆ ಬರುವುದೇ ಹಕ್ಕಿನೆರಳು ನಾವಾಗಲೆಂದು ಹರಸುತ್ತೀರೆ ಈ ರಕ್ಷಾ ಬಂಧನ. ಬಂದ ಶುಭ ದಿನವೇ ಊರಾಗೆ ಹಬ್ಬ ಬಂದಿತು, ಹೋದರಿಗೆ ಒಂದು ವರವೆಂದು ಊರಾಗಿ ಸಾಕ್ಷಿ ಹೇಳಿತು. ತಂಗಿಯೋ ಹುಟ್ಟಿದಾಕ್ಷಣ ಅಣ್ಣನ ಬದುಕು ಹುಟ್ಟಿತು, ತಂಗಿಯೋ ಹುಟ್ಟಿ
ಬಾಗಿಲೂರು ಅಲ್ಲ ಅಲ್ಲ ಅಲ್ಲೋದು ನನಗೆ ಉತ್ತರ ಎಲ್ಲ ನಿನಗಾಗಿ ದೀರ್ಘಾಯುಷ್ಮಾನ್ ಭವ ಅಲ್ಲ ತಳಿಗೆಯರ ಈ ಬಂದ ಜನ್ಮ ಜನ್ಮಗಳ ಅನುಬಂಧ ಇವತ್ತ ಬರಲು ದೇಹಕ್ಕೆ ನೆರೆ ನಾವಾಗಲೆಂದು ಹರಸುತ್ತೀರೆ ಹೇ ರಕ್ಷಿಯ ಬಂಧನ ಲಾ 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 ಲಾ. ಅಂತೂ ಸೀತಾಳಂತೂ ಬರ್ತಡೇನೆ ಮುಗಿತು, ಅವಳ ಮದುವೆನೂ ಫಿಕ್ಸ್ ಆಯ್ತು. ಆದಷ್ಟು ಬೇಗ ಇನ್ನು ಇವರಿಬ್ಬರು ತಲೆ ಮೇಲೆ ಅಕ್ಷತೆ ಬೀಳಬೇಕು. ಮುದ್ದಾದ ಮನೆತದ ಹೆಣ್ಣು ಮಕ್ಕಳನ್ನ ತಂದು ಇವರಿಬ್ಬರು ಮದುವೆ ಮಾಡಿ ಮುಗಿಸ್ಬಿಡೋಣ, ಏನಂತೀರ? ಆಯ್ತು ಪಾರ್ವತಿ, ನಿನ್ನಿಷ್ಟದಂತೆ ನೀ ಅಂದಂತೆ ಈ ಮನೆಯಲ್ಲಿ ನಡೆಯಲೇಬೇಕಲ್ಲ. ಹೌದು, ಮತ್ತೆ ನಾ ಯಜಮಾನಿ, ನಾ ಹೇಳ್ದ ಹಾಗೆ ಆಗ್ಬೇಕು. ಹೌದೌದು, ನೀವು ಹೇಳಿದಂಗೆ ಕೇಳಿ ನಮ್ಮ ಅಪ್ಪ ಹಿಂಗಾಗ್ಯಾನ ನೋಡಲ್ಲಿ. ಏನಾಗ ನಿಮ್ಮಪ್ಪ ಏನು ರೊಟ್ಟಿ ರಾಗಿ ಮುದ್ದೆ ನಂಗ ರಾಗಿ ಮುದ್ದಿ ಮಾಡಿ ಕೊಟ್ಟಿದ್ರೆ ನಮ್ಮ ಅಪ್ಪ ಹೊಟ್ಟೆ ಬರ್ತಿರ್ಲಿಲ್ಲ. ಬರೀ ಅನ್ನ ಕುದಿಸಿ ಕೊಟ್ಟಿ ನಮ್ಮ ಅಪ್ಪ ಹೊಟ್ಟೆ ಬಂದೈತಿ. ಒಂದು 4 ರೊಟ್ಟಿ ಮಾಡಿ ಕೊಟ್ಟಿದ್ರೆ ನಮ್ಮ ಅಪ್ಪಗೆ ಯಾಕೆ ಹೊಟ್ಟೆ ಬರ್ತಿತ್ತು? ಇನ್ನ ಯಂಗ್ ಬಾಯಿ ಕಂಡಂಗೆ ಕಾಣ್ತಿದ್ ನಮ್ಮ ಅಪ್ಪ. ಹೆಂಗ ಬಾಯಿ ಈಗಿನ ನನ್ನ ಬಾಯ್ ಕಾಣವಲ್ಲೇನು? ಬಾಲ್ ಕಾಣತಾನೆ. ಹೋಗ್ಲಿ ಬಿಡಮ್ಮ, ನಡೀರಿ ಎಲ್ರು ಒಟ್ಟಿಗೆ ಸೇರಿ ದೇವರ ದರ್ಶನ ತೆಗೆದುಕೊಳ್ಳೋರಂತೆ. ಹೋಗೋಣ. ಪರಮೇಶಿ, ನಂದ ಗೋಕುಲದಂತೆ ಇದ್ದ ನಿನ್ನ ಮನೆ ಈ ದೇವೇಂದ್ರ ದೇಸಾಯಿ ಮಜಾನ ಮಾಡದಿದ್ದರೆ ಇವನ ಹೆಸರು 40 ಹಳ್ಳಿಯ ನಾಯಕ ಶ್ರೀಮಂತನೇ ಅಲ್ಲ ಎಂದು ತಿಳಿದುಕೋ. ಏ ಪರಮೇಶ, ಏ ಪರಮೇಶಿ. ಓಹೋ, ದೇಸಾಯಿ ಅವರು, ಬನ್ನಿ ದೇಸಾಯಿ ಅವರೇ, ನಿಂತ್ಕೊಳ್ಳಿ. ಪರಮೇಶಿ, ಈ ಶ್ರೀಮಂತನ ಹತ್ತಿರ ಸಾಲ ತಂದು ತಿಂದು ಈ ನಿನ್ನ ದೇಹವನ್ನು ಚೆನ್ನಾಗಿ ಲೇ ಪರಮೇಶಿ, ನಾನು ನಿನ್ನ ಜೊತೆಗೆ ಕುಳಿತುಕೊಂಡು ಮಾತನಾಡಿ ಸಂಬಂಧ ಬೆಳಕಲು ಬಂದಿಲ್ಲಲೇ ಕಥೆ. 3 ವರ್ಷಗಳಾದರೂ ನನ್ನ ಹತ್ತಿರ ಸಾಲ ತಂದು ಆ ಸಾಲದ ಬಡ್ಡಿನೂ ಇಲ್ಲ, ದಂಡೂ ಇಲ್ಲ. ಆ ಸಾಲ ಉಸುಲಿ ಮಾಡಲು ಬಂದಿರುವೆನು ಪರಮೇಶಿ. ಗೌಡ್ರೆ, 3-4 ವರ್ಷ ಬರಗಾಲ ಬಿದ್ದು ಸಾಲದ ಮೇಲೆ ಸಾಲ ಮಾಡಿ ಭೂಮಿಯನ್ನು ಬಿತ್ತಿದರೆ ಇಡೀ ಕಾಲು ಸಹಿತ ಬಂದಿದೆ. ಸಾಲದ ಸರಪಳಿ ಮುಗಿಲು ಮುಟ್ಟುತ್ತಿದೆ. ಈ ರೈತರ ಕಷ್ಟಗಳು ಕೇಳುವವರು ಯಾರೂ ಇಲ್ಲ ಗೌಡ್ರೆ, ಯಾರೂ ಇಲ್ಲ. ಈ ರೈತರ ಕಷ್ಟವನ್ನು ಅರ್ಥ ಮಾಡಿಕೊಂಡು ನನಗೆ 3 ತಿಂಗಳ ಅವಕಾಶ ಮಾಡಿಕೊಟ್ಟರೆ ನಿಮ್ಮಲ್ಲಿ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ ಗೌಡ್ರೆ. ಅರ್ಥ ಲೇ ಪರಮೇಶ, ಅರ್ಥ ಮಾಡಿಕೊಂಡು ವ್ಯರ್ಥವಾಗಿ ನಾವು ಇಲ್ಲೇನು ದೇವಸ್ಥಾನದ ಪಟ್ಟಿಯನ್ನು ಕೇಳಲು ಬಂದಿಲ್ಲ. ನಾವು ಕೊಟ್ಟ ಬಡ್ಡಿ ಸಮೇತ ಸಾಲವನ್ನು ವಸೂಲಿ ಮಾಡಲು ಬಂದಿರುವೆ. ಸುಮ್ಮನೆ ಬಡ್ಡಿ ಸಮೇತ ಕೊಟ್ಟರೆ ಸರಿ, ಇಲ್ಲವಾದರೆ ಪರಿಣಾಮ ಬೇರೆ ಆಗುತ್ತದೆ. ನೋಡಿ ಚಿಕ್ಕ ಯಜಮಾನ್ರೆ, ನನ್ನ ಮನೆಯೆಲ್ಲ ಹುಡುಕಿದರು, ಒಂದು ಬಿಡಿ ಕಾಸು ಸಿಗುವುದಿಲ್ಲ ಈ ರೈತರ ಬಿಡಿಸಿನಲ್ಲಿ. ಒಂದು ಹೊತ್ತು ಗಂಜಿಗೂ ಗತಿ ಇಲ್ಲದಂತಾಗಿದೆ ಈ ಬಡವನ ಬಾಳು. ನನಗೆ 3 ತಿಂಗಳ ಅವಕಾಶ ಕೊಟ್ಟರೆ ಬಂದ ಬೆಳೆಯಲ್ಲಿ ನಮ್ಮ ಸಾಲವನ್ನು ಕೊಟ್ಟು ಋಣಮುಕ್ತನಾಗುತ್ತೇನೆ ಗೌಡ್ರೆ. ಏ ಪರಮೇಶ, ಋಣ ಮುಕ್ತನಾಗ್ತ ಅಂತ ಹೇಳ್ತೀಯಲ್ಲ, ಈ ಊರಾಗ 4 ಮಂದಿ ನಿಮ್ಮ ಋಣ ತೀರಿಸ್ತೀನಿ ಅಂತ ಹೇಳಿ ನಮ್ಮ ತಲೆ ಮ್ಯಾಗ ತಟ್ಟಿ ಹಾಕಿ ಹೋದ್ರೆ ನಾವೇನು ನಿಂತು ಲಬ ಹೊಯ್ಕೊಳ್ಳೋಣ. ಅದನ್ನೆಲ್ಲ ಬಿಟ್ಟು ಸುಮ್ಮ ನಮ್ಮ ಸಾಲ ಕೊಟ್ಟು ಬಿಡ. ಮುನಿಯಪ್ಪನವ್ರೆ, ಊರಿಗೆ ಹಿರಿಯರು ನೀವು, ಎಲ್ಲ ತಿಳಿದವರು ನೀವು ಈ ರೀತಿ ಮಾತನಾಡಬಹುದು ಸರಿಯಲ್ಲ. ನೋಡಿ, ನಿಮಗೆ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ,
ನನಗೆ 3 ತಿಂಗಳ ಅವಕಾಶ ಕೊಟ್ಟರೆ ಸಾಕು ಮುನಿಯಪ್ಪನವರು. ಇನ್ನು 3 ತಿಂಗಳ ಅವಕಾಶ ಲೇ ಪರಮೇಶಿ, ಇನ್ನು 3 ತಿಂಗಳ ಅವಕಾಶ ಕೊಡುವುದಕ್ಕೆ ನಾವೇನು ಸರ್ಕಾರದವರಲ್ಲ. ನೀನು ಕೊಟ್ಟ ಟೈಮ್ಗೆ ಸಾಲ ಕೊಟ್ಟರೆ ಸರಿ. ಏನು ತಿಳಿದುಕೊಂಡು ಹೋದು ನನ್ನ ಮನೆಯಲ್ಲಿ ಚೀತ ಇಟ್ಟುಕೊಳ್ಳಬೇಕಾಗುತ್ತದೆ. ಎಚ್ಚರ! ಯಾರಂಡ ಜೊತೆಗೆ ಇಟ್ಟುಕೊಳ್ಳಲೇ ಸೊಕ್ಕಿನ ಶ್ರೀಮಂತ, ದಿನದಂತ ಬಿಡದಂತೆ ಬಡ್ಡಿಗೆ ಬಡ್ಡಿ ಹಚ್ಚಿ ಬಡವರ ರಕ್ತ ಹಿರಿಯುವುದಲ್ಲದೆ ಅವರನ್ನೇ ಜೊತೆಗೆ ಇಟ್ಟುಕೊಳ್ಳಲ್ಲ ಸೊಕ್ಕಿನ ಮಗನೇ. ಒಮ್ಮನೆ ನನ್ನ ತಂದೆ ಕಾಲರ್ ಬಿಟ್ಟರೆ ಸರಿ, ಇಲ್ಲವಾದರೆ ಕತ್ತರಿಸಿ ಬಿಡುತ್ತೇನೆ. ನನ್ನ ಹತ್ತಿರ ಸಾಲ ತಂದು ತಿಂದು ನಿನಗೆ ಎಷ್ಟು ಕೊಬ್ಬಿರ್ಬೇಕಾದರೆ, ಲೇ ಮಗನೇ, 40 ಹಳ್ಳಿಗೆ ಸಾಲ ಕೊಟ್ಟು ಸಲುವುದ ಈ ಧನಿಕನಿಗೆ ನನಗಷ್ಟೇ ಇರಬಹುದಲೇ ಬಡಧಿಕಾರಿ. ಬಡವ ಎಂದು ಬಾಯಿ ಬಿಟ್ಟರೆ ಬಾಯಿ ಮೇಲೆ ಹೊಡೆಯಬೇಕಾದರೆ ಎತ್ತರದಿಂದ ಮಾತನಾಡು. ಶಾಂತ, ಹಿರಿಯರಿಗೆ ಹೇಗೆ ಮಾತನಾಡಬೇಕನ್ನೋದು ಗೊತ್ತಿಲ್ಲವೇ ಕತ್ತೆ? ನೋಡಿ ಶ್ರೀಮಂತರೇ, ಅವನ ಬಗ್ಗೆ ನೀವೇನು ತಲೆ ಕೆಡಿಸಿಕೊಳ್ಳಬೇಡಿ. ನಿಮ್ಮ ಸಾಲವನ್ನು ನಾನು ತೀರಿಸುತ್ತೇನೆ ಶ್ರೀಮಂತರೇ, ನಾನು ತೀರಿಸುತ್ತೇನೆ. ಸತ್ಯ ಹರಿಶ್ಚಂದ್ರನ ಮೊಮ್ಮಗನೇ, ಸತ್ಯ ಹರಿಶ್ಚಂದ್ರನ ಕಾಲದಲ್ಲಿ ಸತ್ತು ಹೋಯ್ತು ಆ ನಿನ್ನ ಸತ್ಯ. ವೀರ ಸಂಗೊಳ್ಳಿ ರಾಯಣ್ಣನ ಕಾಲದಲ್ಲಿ ಸತ್ತು ಹೋಯ್ತು ಆ ನಿನ್ನ ಧರ್ಮ. ವೀರ ಸಿಂಧೂರ ಲಕ್ಷ್ಮಣನ ಕಾಲದಲ್ಲಿ ಸತ್ತು ಹೋಯ್ತು ಲೇ ಪ್ರಶಾಂತ ಆ ನಿನ್ನ ಸೂರಧನ. ಲೇ ಮಕ್ಕಳರ್ಯ, ಈಗ ಈ ದೇವೇಂದ್ರ ದೇಸಾಯಿ ಕಾಲ. ಒಳ್ಳೆ ಮಾತಿನಿಂದ ನನ್ನ ಸಾಲ ಕೊಟ್ಟರೆ ನಿಮ್ಮನ್ನು ಬದುಕಲು ಬಿಡುತ್ತೇನೆ, ಇಲ್ಲವಾದರೆ ನಿಮ್ಮನ್ನು ಇಲ್ಲೇ ಸಮಾಧಿ ಮಾಡಿಬಿಡುತ್ತೇನೆ. ಪರಮೇಶಪ್ಪ, ಒಬ್ಬರ ಹತ್ತಂಗ ಒಬ್ರು ಸತ್ತಂಗ ಮಾಡ್ರ, ಒಬ್ರು ಹತ್ತಂಗ ಸತ್ತಂಗ ನಾಟಕ ಮಾಡ್ಕೊತ ನಮ್ಮೇನು ಮಳ್ರಿ ಮಾಡ್ಯಾನ್ರಿ ಗೌರ. 3 ತಿಂಗಳ ಟೈಮ್ ಕೊಟ್ಟು ನೋಡ್ರಿ, 3 ತಿಂಗಳದಾಗ ನಮ್ಮ ಸಾಲ ಕೊಡ್ಲಿಕ್ಕಂದ್ರ ಇವರ ಮನೇನ ಖಾಲಿ ಮಾಡ್ತೀನ್ರಿ. ಬರೀ ಗೌರ ಹೋಗೋಣ. ಲೇ ಪರಮೇಶಿ, ಈ ನಿನ್ನ ಮಗನ ಸೂರತನಕ್ಕೆ ಅಂಜಿ ಹೋಗುವನೆಂದು ತಿಳಿಯಬೇಡ ಈ ದೇಸಾಯಿ ಗೌಡ. ಈ ನನ್ನ ಮುನಿಯನ ಮಾತಿಗೂ ಹೇಳಿಕೊಂಡು ಸುಮ್ಮನೆ ಹೋಗುತ್ತೇನೆ. ನಾನು ಹೇಳಿದ ಟೈಮ್ಗೆ ಸಾಲ ಕೊಡಬೇಕು, ಇಲ್ಲ ನಿನ್ನ ಮನೆ ಖಾಲಿ ಮಾಡಬೇಕು. ಎಚ್ಚರ! ಲೇ ಪ್ರಶಾಂತ್, ಪುಂಡ ನಾನೆಂದು ಹಾರಾಡುತ್ತಿದೆಯಲ್ಲ, ಕೊಟ್ಟ ಮಾತಿಗೆ ಸಾಲವನ್ನು ಕೊಟ್ಟು ಬಿಡು, ಆಮೇಲೆ ತಿಳಿಯುತ್ತದೆ ನಿನ್ನ ಪುಂಡತನವನ್ನು. ಅಣ್ಣ ನಡೆ, ಅಣ್ಣ ಹೋಗೋಣ. ನಡೆ, ಹಾಗಾದರೆ ಹೋಗಿ ಬರುತ್ತೇವೆ ಪರಮೇಶಿ, ಹೋಗಿ ಬರುತ್ತೇವೆ. ಆದರೆ ನಿನಗಿನ್ನೊಂದು ಸಲ ಬಂದಾಗ ಒಂದು ಗತಿ ಕಾಣಿಸುತ್ತೇವೆ. ಈ ನನ್ನ ಮಾತನ್ನು ನೆನಪಿನಲ್ಲಿಟ್ಟುಕೋ. Give me some, give me some, give me some love. ಪರಮೇಶಿ, ಈ ನಿನ್ನ ಮಗ ನನಗೆ ಈ ಊರಲ್ಲಿ ನಾನೇ ಸೂರ್ಯನೆಂದು ನನ್ನ ಎದುರಿಗೆ ಅಡ್ಡ ಆಗುತ್ತಿದ್ದಾನೆ. ಈ ಊರಲ್ಲಿ ಬಡವರು ನನ್ನನ್ನು ಕಂಡರೆ ಗಡಗಡನೆ ನಡುಗುತ್ತಿರುವಾಗ
ನಾನೇ ಕಾಲು ಕೆದರಿದ ಹುಲಿ ಎಂದು ಬರ್ತಿದ್ದಾನೆ. ನನಗೆ ಅಂಜಿ ಹೆದರಿದರೆ ಸರಿ. ಇವನು ಯಾರು ಗೊತ್ತೇ? ಏಕ್ಮಾರ್ ಟುಕಡ ಅನ್ನುವ ಅಸ್ತ್ರವಿದು. ಈ ಕೆದರುವ ಕಾಲನ್ನು ಕತ್ತರಿಸಿ ತಿನ್ನುವ ಹುಲಿ ನಾನಾಗುತ್ತಿದ್ದರೆ ನನ್ನ ಹೆಸರು ದೇವೇಂದ್ರ ಗೌಡನೇ ಅಲ್ಲ. ನೋಡಪ್ಪ ಪ್ರಶಾಂತ, ಆ ದೇಸಾಯಿ ಮೊದಲೇ ಕ್ರೂರ ಪ್ರಾಣಿ. ಯಾವ ಹೊತ್ತಿನಲ್ಲಿ ಏನು ಮಾಡುತ್ತಾನೋ ಏನೋ. ಚಿಕ್ಕಪ್ಪ, ಅವನಿಗಂತವನೇ ಆಗಿರಲಿ, ಆ ರಾಕ್ಷಸರ ರಕ್ತ ಕಡಿದು ಅದೇ ರಕ್ತದಲ್ಲಿ ರಕ್ತ ನೌಕರಿ ಆಡದಿದ್ದರೆ ನನ್ನ ಹೆಸರು ಕಂಡಿದೆ ಪ್ರಶಾಂತನೇ ಅಲ್ಲ. ನೋಡಪ್ಪ, ನಿನ್ನ ಸ್ನೇಹಿತ ನರಸಿಂಹನಿಗೆ ಬರಲು ಹೇಳು. ಮದುವೆ ವಿಚಾರವಾಗಿ ಮಾತನಾಡಿ ಮದುವೆ ಮುಗಿಸಿಬಿಡೋಣ. ನಾನು ಸ್ವಲ್ಪ ಹೊಲಕ್ಕೆ ಹೋಗಿ ಬರ್ತೇನೆ. ಆಯ್ತಪ್ಪ, ನಾನು ಹೋಗಿ ಬರ್ತೀನಿ. ಹೋಗುತ್ತಿರುವ ಭಿಕಾರಿಗಳು ಶಿರಬಾಗಿ ಶರಣು ಮಾಡುತ್ತಿರುವಾಗ ನನ್ನನ್ನು ನೋಡಿದಾಗೆ ಹಾಗೆ ಹೋಗುವೆ, ಎದೆ ಒಪ್ಪಿಸಿ ಹೋಗುವೆ ಅಲ್ಲೋ. ಯಾರಂದೇ ನಿನ್ನನ್ನು ನೋಡಿದ ತಕ್ಷಣ ಶರಣಾರ್ಥಿ ಎಂದು ಕೈ ಎತ್ತಿ ಮುಗಿದಕ್ಕೆ ನೀನೇನು ಸತ್ಯ ಹರಿಶ್ಚಂದ್ರನ ಅಥವಾ ಸುಭಾಷ್ ಚಂದ್ರ ಬೋಸ? ಈ ಊರಲ್ಲಿ ಯಾರಿಗೆ ಬಗ್ಗದ ನರಸಿಂಹ ಇವನು? ಸಿಂಹ, ಉಗ್ರ ನರಸಿಂಹ. ನರಸಿಂಹನೆಂದರೆ ನೀನು ದೇವಾನ ದೇವತೆಗಳ ಹತ್ತಿಕೊಂಡು ಬಂದ ಹುಲಿ ಎಂದು ತಿಳಿದುಕೊಂಡಿರುವೆಯಾ? ಬಡ ಭಿಖಾರಿ, ನೀನು ಯಾರಾದರೇನು, ನನಗೆ ಶರಣಾಗಲೇಬೇಕು. ಗೌಡ, ಈ ಊರಲ್ಲಿ ಒಳ್ಳೆಯವ್ರಿಗೆ ಒಳ್ಳೆಯವನಾಗಿ ಬದುಕ್ತಾನೆ ಈ ನರಸಿಂಹ. ಅದೇ ರೀತಿ ನಾನೇ ಪುಂಡ ಪುಡಾರಿ ಎಂದು ಹೋರಾಡಿದರೆ ಸಿಕ್ಕಂತೆ ಒಂದಲ್ಲ ಒಂದು ದಿನ ಈ ಊರಿನ ಜನರು ರೊಚ್ಚಿಗೆದ್ದು ನಿನ್ನ ಮುಂಡದ ಮೇಲೆ ಇರುವ ರುಂಡವನ್ನು ಕತ್ತರಿಸಿ ಹಾಕೋರು. ಬಲು ಎಚ್ಚರದಿಂದ ಮಾತನಾಡು. ನರಸಿಂಹ, ನಾನೇ ಪುಂಡನೆಂದು ಮೆರೆದಾಡಿದ ನಿಮ್ಮಂತವರು ಮುಂಡದ ಮೇಲಿರುವ ರುಂಡ ಚಂಡಾಡಿದ ಈ ದೇವೇಂದ್ರ ದೇಸಾಯಿಗೆ ಬೆದರಿಕೆ ಹಾಕುವೆಯಾ? ಕೊನೆ ಈ ಊರಲ್ಲಿ ನಡೆಯುವುದಿಲ್ಲ ನಿಮ್ಮಂತವರ ಆಟ. ಗೌಡ, ಒಳ್ಳೆ ಮಾತಿನಿಂದ ಹೇಳ್ತಾ ಇದ್ದೀನಿ. ಈ ಹಸಿದು ಹೆಬ್ಬುಲಿಯನ್ನು ಕೆರಳಿಸೆ ನನ್ನನ್ನು ಕೆಣಕಿ ನಿನ್ನ ಪ್ರಾಣಕ್ಕೆ ತಂದುಕೊಳ್ಳಬೇಡ ಆಹುತೆ. ಸುಮ್ಮನೆ ಇರಿಂದ ಹೊರಟೋಗೋ. ಲೇ ನರಸಿಂಹ, ಹೊರಟು ಹೋಗಲು ಬಂದಿಲ್ಲ ಈ ದೇವೇಂದ್ರ ದೇಸಾಯಿ. 40
ಸುಟ್ಟು ಹಳ್ಳಿಯ ಗಡಗಡನೆ ನಡುಗುತ್ತಿರುವಾಗ ನನಗೆ ಬೆದರಿಕೆ ಹಾಕುವೆಯ ಕುಂಡಿ, ನಿನ್ನನ್ನು ಸುಟ್ಟು ಬಿಡುತ್ತೇನೆ ಮಗನೇ. ಲೇ ಗೌಡ, ನೀನು ನನ್ನನ್ನು ಸುಳಿಯೋರ್ಗ ನಾನೇನು ಕೈಯಲ್ಲಿ ಬಲ ತೊಟ್ಟಿದ್ದೇನೆ ತಿಳ್ಕೊಂಡ್ರೆ ಮಗನೇ. ಇದು ನೋಡು ಪರಶುರಾಮನ ಆಯುಧ, ನಾ ಕತ್ತಿದರೆ ಬಾರಲೇ ಮುಂದಕ್ಕೆ. ಪರಶುರಾಮ ಲೇ ರೊಚ್ಚಿ ಗೆದ್ದ ಹುಲಿ, ರೊಚ್ಚಿ ಹೋದ ಮೇಲೆ ಏನು ಮಾಡುತ್ತಲೇ ಮಗನೇ. ಲೇ ನರಸ್ಯ, ನೆನೆಸಿಕೋ ನಿನ್ನ ದೇವರನ್ನು. ಗೌಡ ಯಪ್ಪ ಗೌಡ, ನಿಮ್ ಕೈಯಾಗ ಅವ ಸತ್ತ ಹೋಗ್ತಾನ್ರಿ, ಬರ್ರಿ ನಾವು ಹೋಗೋಣ. ಲೇ ನರಸ್ಯ, ನಿನ್ನ ಸೂರತನಕ್ಕೆ ಹೇಡಿಯಾಗಿ ಹೋಗುವನೆಂದು ತಿಳಿಯಬೇಡ ಈ ದೇಸಾಯಿ. ಸುಳ್ಳಿನ ಸಾಮ್ರಾಜ್ಯವನ್ನು ಕಟ್ಟಿ ಮೆರೆಯುತ್ತಿರುವ ಈ ದೇವೇಂದ್ರ ನಿಮ್ಮಂತವರಿಗೆ ಹೆದರುವ ಗೌಡನಲ್ಲ. ಈ ಕಾರ್ಕುಣಿಕಿ ಕಾರ್ಬಾರ, ಈ ದೇಸಾಯಿ ದರ್ಬಾರ, ಈ ಊರಲ್ಲಿ ನಮ್ಮದೇ ದರ್ಬಾರ. ಬರ್ತೇವಲೇ ಮಗನೇ. ಹೋಗಲೇ ಗೌಡ ಹೋಗು, ಹಠ ಸಾಧಿಸುವ ಕಡೆ ಸರ್ಪನಿನಾದರೆ ಆ ನಿನ್ನ ರುಂಡವನ್ನು ಚೆಂಡಾಡುವ ರಾಕ್ಷಸ ಕಣಲೇ ಈ ಉಗ್ರ ನರಸಿಂಹ. ಲೇ ಗೌಡ, ಇನ್ನು ಮುಂದೆ ಶುರುವಾಯ್ತಲೇ ನನ್ನ ನಿನ್ನ ನಡುವೆ ಕ್ರಾಂತಿ ಕಾರ್ಯ. ಗಡ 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 ಗುಡು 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 ಗಡ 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 ಅಡುಗಿ ಸುಭದ್ರ ಹುಡು ಗುಡು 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 ಹುಡುಗು. ಪಾರ್ವತಿ, ಸೀತಾಮಗಳೇ, ಶ್ರೀಕಾಂತನಿಗೆ ಹೋಗುವುದಕ್ಕೆ ತುಂಬಾ ಹೊತ್ತಾಗುತ್ತದೆ. ಬೇಗ ಆರತಿ ಮಾಡಿ ಅವನನ್ನು ಕಳಿಸಿಕೊಡಿ. ಆಯ್ತು ರೀ, ಎಲ್ಲ ಸಿದ್ಧವಾಗಿದೆ. ಬಾರಪ್ಪ. ನನಗೆ ಇನ್ನ ಹೊತ್ತಾಗುತ್ತದೆ. ನಾನು ಬೇಗನೆ ಹೋಗಿ ಡ್ಯೂಟಿಗೆ ಜಾಯಿನ್ ಆಗಬೇಕು. ಆಯ್ತಪ್ಪ. ಮಗು ಪ್ರಶಾಂತ, ನಿನ್ನ ತಮ್ಮನನ್ನು ಬಸ್ ಹತ್ತಿಸಿ ಬಾ. ಆಯ್ತು ಚಿಕ್ಕಪ್ಪ, ಹೋಗಿ ಬರ್ತೀನಿ. ಹುಷಾರನ, ಹುಷಾರಾಗಿ ಹೋಗ್ಬಾ. ಆಯ್ತು. ಶ್ರೀಕಾಂತ, ನೋಡಪ್ಪ, ನೀನು ಹೋಗ್ತಾ ಇರೋದು ಯೋಧನಾಗಿ ದೇಶ ಕಾಯೋಕೆ. ನಿನಗೆ ಯಾವುದೇ ತೊಂದರೆ ಅನಿಸಿದ್ರು, ಬೇಜಾರಾದರೂ ರಜೆ ತೆಗೆದುಕೊಂಡು ಮನೆಗೆ ಬಾ. ಆದರೆ ನೀನು ಮಾಡುವ ಕೆಲಸದಲ್ಲಿ ಮಾತ್ರ ಯಾವುದೇ ಕಾರಣಕ್ಕೂ ಚ್ಯುತಿ ತಂದುಕೊಳ್ಬೇಡ, ಸರಿನಾ? ಆಯ್ತು ಅಮ್ಮ, ನನಗೆ ಆಶೀರ್ವಾದ ಮಾಡಿ. ಆಗ್ಲಪ್ಪ.
ಪಾರ್ವತಿ, ನಾನು ಸ್ವಲ್ಪ ಹೊಲಕ್ಕೆ ಹೋಗಿ ಬರ್ತೇನೆ, ನೀವು ಮನೆಯಲ್ಲಿರಿ. ಆಯ್ತು ರೀ, ಬೇಗ ಬಂದ್ಬಿಡಿ. ಜಾರಿದಿ ಮತ್ತೊಬ್ಬಗ ಮನಸ ಮಾರಿದಿ, ಕೈಯಿಂದ ಕವಿತಾ ಜಾರಿದಿ ಮತ್ತೊಬ್ಬಗ ಮನಸ ನೀಡಿದಿ, ಹೂವ ಬಿಟ್ಟ ಹೂವಿಗ್ಯಾಕ ಜಾರಿದಿ, ಬಿಟ್ಟ ಹೋಗಗ ಕೊಟ್ಟ ಮಾತ ಮೀರಿದಿ, ಕೈಯಿಂದ ಕವಿತಾ ಜಾರಿದಿ. ಅಲ್ರಿ ಅದೇನೋ ಓದ್ತಾ ಇರ್ಲ, ಅಪ್ಪ ಹಾಕಿದ ಆಲದ ಮರ ಎಂದೂ ಅಳಿದು ಹೋಗುದಿಲ್ಲ ಅಂದಂಗ ನಮ್ಮ ಅಪ್ಪ ಮಾಡಿಟ್ಟ ಅದ ಬಳೆಗಾರ ಗಂಟ ಐತಿರ್ಲ, ಅದ ನೋಡ್ರಿ ಇವತ್ತು ನಮ್ಮ ಜೀವಕ್ಕೆ ಅನ್ನ ಹಾಕತೈತ್ರಿ. ಇದೇನ್ರಿ ಗೋರ್ಮೆಂಟ್ ಇವ್ ಲಯಮನ್ ನೌಕರಿ ಬೆಟ್ಟ ಬಳೆಗಾರ ಬಳಿ ಮಾರಕ್ಕೆ ಬಂದ ಅಂತ ತಿಳ್ಕೊಂಡ್ರೇನ? ಏನ್ ಮಾಡ್ತೀರಿ ನಮ್ಮ ಹಣಿಬಾರ? ನಮ್ಮನ್ನ ಪ್ರೀತಿ ಮಾಡಿದ ಹುಡುಗಿ ಮಾನ್ಯ ಕೆನಾಲ್ ಮೇಲೆ ಬಂದಾಗ ಈ ನೌಕರಿ ಬೆಟ್ಟ ಯಾವ್ದಾರೇ ಬೇರೆ ಉದ್ಯೋಗ ಮಾಡಪ್ಪ, ಯಾಕಂದ್ರ ನೀ ಎಲ್ಲೇರ ಕರೆಂಟ್ ಹಿಡದ ಸತ್ತು ಹೋದ್ರ ನಾ ನಿತ್ತು ಹೊಯ್ಕೋಲಿ ಏನ್ ಅಂದಾಳ್ರಿ. ಅದಕ್ಕ ಆ ಲಯಮನ್ ನೌಕರಿ ಬಿಟ್ಟು ಈ ಬಳಿ ವ್ಯಾಪಾರ ಮಾಡಕತ್ತೆ ನೋಡ್ರಿ. ಬಳಿರಿ ಬಳಿ, ಯಾರಿಗೆ ಬೇಕ್ರಿ ಅವ್ರು ಬಡ ಬಡ ಬರ್ರಿ, ಸಟ ಸಟ ಇಟ್ಕೊಂಡು ಹೋಗ್ರಿ. ನಿಮ್ಮ ಸೈಜ್ ಎಟ್ ಐತ್ಲ್ಯಾ ಅಟ್ಟ ಇಟ್ಟು ಕಳಿಸ್ ನೋಡ್ರಿ. ಏನಕ್ಕೊಂದ್ರಿ ಬಳಿರಿ ಬಳಿ. ಚೆಲುವಿ ನನ್ನ ಹುಡುಗಿ ಚಂಗುಳ ಚಲುವಿ ನನ್ನ ಹುಡುಗಿ ಹೊಕ್ಕಳ ಹೈಸ್ಕೂಲ್ ಶಾಲಿಗಿ, ಕಾಯ್ಕದ ನಿಲ್ಲವ ಹಾದಿಗಿ ಅಕ್ಕಿ ನನ್ನ ಚಂದನ ಕೈಲಿಗಿ. ಚಂಗುಳ ಚಲುವಿ ನನ್ನ ಹುಡುಗಿ ಹೊಕ್ಕಳ ಹೈಸ್ಕೂಲ್ ಶಾಲಿಗಿ, ಕಾಯ್ಕದ ನಿಲ್ಲವ ಹಾದಿಗಿ ಅಕ್ಕಿ ನನ್ನ ಚಂದನ ಕೈಲಿಗಿ. ರಿಬ್ಬನ ಕಟ್ಕೊಂಡು ರಿಬ್ಬನ ಎತ್ತಿನ ಹಂಗ ಬರ್ತಾಳು, ಕಾಯ್ಕದ ತುಳಕತ್ತ ಬರ್ತಾಳು. ನಾವಲಿಗೆ ನನ್ನೋರ ನಮ್ಮಲಿನ ಹುಡುಗ್ಯಾರ, ನಾವಲಿಗೆ ನನ್ನೋರ ನಮ್ಮಲಿನ ಹುಡುಗ್ಯಾರ. ನಾ ಬಾಳ ಹಚ್ಕೊಂಡಾಕಿ ಹೋದಳೆಲ್ಲ ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ಹೋದಳೆಲ್ಲ ಬಲು ದೂರ. ಗಡ್ಬಡ್ಸಿ ನಾನ ವ್ಯಾಪಾರ ನಡೆದ್ರ ಗಡ್ಬಡ್ಸಿ ನಾನ ವ್ಯಾಪಾರ ನೋಡ್ತಾನು ಆಟೋ ಮಗ, ನೋಡ್ತಾನು ಆಟೋ ಮಗ, ನೋಡ್ತಾನು ಆಟೋ ಮಗ, ನೋಡ್ತಾನು ಆಟೋ ಮಗ. ವಜೈಲ ಉಸಿರ ಜೈಲ, ಕಮವ ಜೈಲ ಉಸಿರ ಜೈಲ, ಬಗುತೈತಿ ಶವಲ ಹೊತ್ತು ಮುಗಿ ಬಗುತೈತಿ ಶವಲ, ಬಗುತೈತಿ ಶವಲ ಹೊತ್ತು ಮುಗಿ ಬಗುತೈತಿ. ಪ್ರೀತಿಯ ಪಾರು ಕುಡಿಸಿದಾರು, ಪ್ರೀತಿಯ ಪಾರು ಕುಡಿಸಿದಾರು, ಕಾಟಿಂದ ಕಾಟಿ ಹೊತ್ತ ನಿನ್ನ ಬಂದು ನೀರು ನೀರಿನ ಬೋರ, ಬಣ್ಣ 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 ಕೆಟ್ಟ ನಿನ್ನ ಬಂದು ನೀರು ನೀರಿನ ಬೋರ. खेलाई जारा जादा जादा, खेलाई जारा जादा जादा, और सहिना बिकटवली यय मामा चकोरिया एक हाथ गट पटावली, यय मामा चकोरिया एक हाथ गट पटा. ಮುಗಿಲೆ ಎಬಸ್ಲೆ ಎಬಸ್ ಎಬಸ್ ಎಬಸ್ಲೆ ಸತರ ಸಾಯಿ ನಿಯತಿಲ್ಲ ನಾಯಿ ನಡಬರ್ಕ ಕೊಟ್ಟಿದ್ದ ಕೈ, ಸತರ ಸಾಯಿ ನಿಯತಿಲ್ಲ ನಾಯಿ ನಡಬರ್ಕ ಕೊಟ್ಟಿದ್ದ ಕೈ. ಕಪಿದ್ರ ನನ್ನ ಬೈ ನಾ ಎಲ್ಲದಕ್ಕೂ ಸೈ, ಕಪಿದ್ರ ನನ್ನ ಬೈ ನಾ ಎಲ್ಲದಕ್ಕೂ ಸೈ, ಮಾಡಿದ ತಪ್ಪಿಗೆ ಉಲ್ಲ ಹಾಕನಿ. ಸತರ ಸಾಯಿ ನಿಯತಿಲ್ಲ ನಾಯಿ ನಡಬರ್ಕ ಕೊಟ್ಟಿದ್ದ ಕೈ. ಚುಮ ಚುಮ ಅನಪತಿಗೆ ಕಹನ ಗೋಪಿ ಸಿಕ್ಕರ ಕೈಯಾಗ, ಸಿಕ್ಕರ ಕೈಯಾಗ ಕಾಲೇಜ್ ಬಟ್ಟನನ ಹೊತ್ತ ಬರಲಿಲ್ಲ ನನ್ನ ಬೆಚ್ಚಾಗ, ನನ್ನ ಬೆಚ್ಚಾಗ. ಚುಮ ಚುಮ ಅನಪತಿಗೆ ಕಹನ ಗೋಪಿ ಸಿಕ್ಕರ ಕೈಯಾಗ, ಕಾಲೇಜ್ ಬಟ್ಟನನ ಹೊತ್ತ ಬರಲಿಲ್ಲ ನನ್ನ ಬೆಚ್ಚಾಗ, ನನ್ನ ಬೆಚ್ಚಾಗ.
ಗುಬೆ ಬಳ ಅಂತೈತಿ ಚೋ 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 ಆನ ಹೊಡಿಬಾರ ನಾವು ಪೌಪವ ಟೋಪಿ ಅಂತೈತಿ ಚೋ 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 ಆನ ಹೊಡಿಬಾರ ನಾವು ಪೌಪವ ಬೆಕ್ಕದಾಗಲಿ ಬೆಕ್ಕಿ ಹತ್ತಲಿ ಬೆಕ್ಕದಾಗಲಿ ಬೆಕ್ಕಿ ಹತ್ತಲಿ ನಿನ್ನ ಸಲುವಾಗಿ ಕೆಟ್ಟೈತಿ ತಾಲಿ ನಿನ್ನ ಸಲುವಾಗಿ ಕೆಟ್ಟೈತಿ ತಾಲಿ ಗುಬೆ ಬಳ ಅಂತೈತಿ ಚೋ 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 ಆನ ಹೊಡಿಬಾರ ನಾವು ಪೌಪವ ಟೋಪಿ ಅಂತೈತಿ ಚೋ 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 ಆನ ಹೊಡಿಬಾರ ಲಾಯೇನ ಮಾಡೀನಿ ಕೆಡಕ ಲನ್ಯಾಕ ಮಾಡೀದಿ ಕೊಡಕ ಲಲ್ಲಂತ ಹುಡುಗ ಸಿಗದಿಲ್ಲ ಗೆಳತಿ ಹೋಗಬೇಡ ಹುಡುಗಾಕ ಲಾನೇನ ಮಾಡೀನಿ ಕೆಡಕ ಲಾನೇನ ಮಾಡೀನಿ ಕೆಡಕ ಲನ್ಯಾಕ ಮಾಡೀನಿ ಕೊಡಕ ಲಾನೇನ ಮಾಡೀನಿ ಕೆಡಕ ಲನ್ಯಾಕ ಮಾಡೀನಿ ಕೊಡಕ ಲಲ್ಲದ ಹುಡುಗ ಸಿಗದಿಲ್ಲ ಗೆಳತಿ ಹೋಗಬೇಡ ಹುಡುಗಾನ ಲಲ್ಲದ ಹುಡುಗ ಸಿಗದಿಲ್ಲ ಗೆಳತಿ ಹೋಗಬೇಡ ಹುಡುಗಾಕ ನಿನ ಮಾರಿ ನೋಡಂಗ ಆಗೇದಿ ನಿನ ಮಾರಿ ನೋಡಂಗ ಆಗೇದಿ ಏ ಹುಡುಗ ಎಲ್ಲಿ ಸಿಗತಿ ಏ ಹುಡುಗ ಎಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ ಕಣ್ಣಿನೊಳಗ ಶಿರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ ನಿನ್ನ ಮಾರಿ ನೋಡಕ್ಕ ಆಗೈತಿ ನೋಡಿ ಕೊಡುವಕ್ಕ ಆಗೈತಿ ಏ ಹುಡುಗ ಎಲ್ಲಿ ಸಿಗತಿ ಮಾತಾಡೋದೈತಿ ಏ ಹುಡುಗ ಎಲ್ಲಿ ಸಿಗತಿ ಆಗೈತೆ ದಾರಾಗ ಬಿರಸ ಎಟ್ಟನೆ ಹೆಂಗಸ ಹೊಂಟೆ ಸುಮ್ಮಾಗ ತಡದಾಗ ಈಗ ಟೇಜ್ ಮ್ಯಾಲ ಯಾರು ಇಲ್ಲ ಹೋಗ ಕಡದ ನ ಕೆಂಪನಗಲ್ಲ ಎಟ್ಟನೆ ಹೆಂಗಸ ಹುಡುಗಿ ಬಿರಸ ಹೊಂಟೆ ಸುಮ್ಮಾಗ ತಡದಾಗ ಈಗ ದಾರಾಗ ಯಾರು ಇಲ್ಲ ಹೋಗ ಕಡದ ನ ಕೆಂಪನಗಲ್ಲ ಹೇ ದಾರಾಗ ಯಾರು ಇಲ್ಲ ಹೋಗ ಕಡದ ನ ಕೆಂಪನಗಲ್ಲ ಪ್ಯಾರ್ಗೆ ಆಗ್ಬಿಟ್ಟಿದೆ ಅನ್ನಕ್ಕೆ ಪ್ಯಾರ್ಗೆ ಆಗ್ಬಿಟ್ಟಿದೆ ಪ್ರಾಣಿಗೆ ಹೋಗಬೇಕು ಲಂಬಕ್ಕೆ ಪ್ರಾಣಿಗೆ ಹೋಗಬೇಕು ಕನಪಿನ ತಿಂದ ಇಲ್ಲ ನಂಬಿಕೆ ಪ್ರೀತಿಗೆ ಬರ್ತಾ ಇಲ್ಲ ನಂಬಿಕೆ ಜಿಂದಗಿನೇ ಹಾಳುಬಿಡುತ್ತದೆ ಸಾಲಿಗೆ ತುಟಿ ಕೊಟ್ಟದೆ ಲಂಬಕ್ಕೆ ಸಾಲಿಗೆ ತುಟಿ ಕೊಟ್ಟದೆ ಸಾಲಿಗೆ ತುಟಿ ಕೊಟ್ಟದೆ ಲಂಬಕ್ಕೆ ಸಾಲಿಗೆ ತುಟಿ ಕೊಟ್ಟದೆ ಎತ್ತುಕೊಂಡ ಪತ್ತಲ್ಲ ಎತ್ತುಕೊಂಡ ಚಪ್ಪಲ್ಲ ಜಗದ ಬಾರ ನಮ್ಮ ಹೆಕ್ಕಲ್ಲ ಒಂದು ಇಲ್ಲದ ಸುತ್ತ ಮಕ್ಕಳ ಅಮಾವತಿ ಕೈ ಗಂಟಲ ಎತ್ತುಕೊಂಡ ಪತ್ತಲ್ಲ ಎತ್ತುಕೊಂಡ ಚಪ್ಪಲ್ಲ ಜಗದ ಬಾರ ನಮ್ಮ ಹೆಕ್ಕಲ್ಲ ಒಂದು ಇಲ್ಲದ ಸುತ್ತ ಮಕ್ಕಳ ಅಮಾವತಿ ಕೈ ಗಂಟಲ ಕೊನೆಗ ಮಂಚದಲ್ಲಿ ಗಾದಿ ಗದಿ ಮೇಲೆ ನಾ ಬೋರಿ ಅಲಾಟತಿ ನಿನ್ನ ಹೋರಿ ಅಲಾಟತಿ ನಿನ್ನ ಹೋರಿ ಕೊನೆಗ ಮಂಚದಲ್ಲಿ ಗಾದಿ ಗದಿ ಮೇಲೆ ನಾ ಬೋರಿ ಗದಾಟತಿ ನಿನ್ನ ಹೋರಿ ಗದಾಟತಿ ನಿನ್ನ ಹೋರಿ ಹಿಂಗದ ಮಾಡ್ತಿದ್ದೆ ಮಗ ಹಿಂಗದ ಮಾಡ್ತಿದ್ದೆ ಮಗ ಬೀದಿ ಮಗ ಹೇಳಿ ಬರ್ತೀನಿ ಬಾ ಏಕೆಂದರೆ ಬೆಲ್ಲಿ ರಾತ್ರಿ ನಿನಗ ಬೆಲ್ಲ ಬರ್ತೀನಿ ಬಾ ಹಿಂಗದ ಮಾಡ್ತಿದ್ದೆ ಮಗ ಹಿಂಗದ ಮಾಡ್ತಿದ್ದೆ ಮಗ ಬೀದಿ ಮಗ ಹೇಳಿ ಬರ್ತೀನಿ ಬಾ ಏಕೆಂದರೆ ಬೆಲ್ಲಿ ರಾತ್ರಿ ನಿನಗ ಬೆಲ್ಲ ಬರ್ತೀನಿ ಬಾ ಏ ಹೇ ಸಾಕ ಎಬಸ ಒಂದಾತ ನಿನ್ ಹೇಂತೆ ಬಳಿರಿ ಬೈತಾಳ ಬಳಿ ಯಾರೇ ಬೇಕ ಅವ್ರು ಬಡ ಬಡ ಬರ್ರಿ ಬಳಿರಿ ಬಳಿ ಏ ನಿಂದ್ರ ಬೆಳಗಾರ ನಾ ಮಾಡ್ತೀನಿ ನಿಂದು ವ್ಯಾಪಾರ ಏ ಹುಡುಗಿ ನೀ ಮಾಡ್ತೀರ ನನ್ನ ಹತ್ರ ಬಳಿ ವ್ಯಾಪಾರ ನಿಮ್ಮಂತ ಹುಡುಗಿಯಾರ ನನ್ನ ಕೈಯ ಸಿಕ್ಕಿ ಒದ್ದಾಡ ಹೋಗ್ಯಾರ ನೋಡ ಹುಡುಗಿ ಯಪ್ಪ ಅಷ್ಟು ಬಿಡಿಸಿಡ್ತಿ ಹಂಗಂದ್ರೆ ಇಡು ನೋಡ್ತೀನಿ ಮತ್ತೆ ರೇಟ್ ಎಷ್ಟು ನೋಡ ಹುಡುಗಿ ನನ್ನ ಹತ್ರ 30 ರೂಪಾಯಿನೂ ಬಳಿ ಅದಾವ ಹಾ 40 ರೂಪಾಯಿ ಬಳಿ ಅದಾವ ಹಾ 50 ರೂಪಾಯಿ ಬಳಿ ಅದಾವ ನಿನಗೆ ಯಾವ ಬಳಿ ಇಡಬೇಕು ಹೇಳ ಹುಡುಗಿ ಅದನ್ನ ಇಡ್ತನು ನನಗ 50 ರೂಪಾಯಿ ಬೇಕು ಅದ್ರ ಮೆಲ್ಕಾಸ ಇಡಬೇಕು ನೋಡ ಹುಡುಗಿ ನಾ ನಿನಗೆ ಬಳಿ ಇಡಬೇಕಾದ್ರ ಹಾ
ನಂದೊಂದು ಕಂಡೀಷನ್ ಐತಿ ನೋಡು ಮತ್ತೆ ಏನದು ನಾ ಬಳಿ ಇಡುದ ಮೊದಲ ಹೇಳಿಲ್ಲ ನಮ್ಮದ ಇಡುಣಿಕಿ ಬೆರ್ಸಾಕೈತೆ ಆದ್ರ ನೀ ಬಾಯಿ ಬಡ್ಕೋದು ಚಿರಿಯಾಡ್ದು ಮಾಡಿ ಮಂದಿನ ಕೂಡಿಸಬಾರ್ದು ನೋಡು ಮತ್ತೆ ಯಾಕಂದ್ರ ನಮಗ ಮುಂದಿನ ಓಣ್ಯಾಗ ವ್ಯಾಪಾರ ಮಾಡೋದು ಭಾಳ ತ್ರಾಸಕೈತಿ ನೋಡ ಹುಡುಗಿ ಭಾಳ ತ್ರಾಸಕೈತಿ ಹಂಗೇನಿಲ್ಲ ಇಡಿ ಇಡಿ ಬೇಗ ಹಂಗಾರ ಕೈ ಮಂದ ಮಾಡ ಹುಡುಗಿ ತೆಗಿ ಬಡಿ ಒಡ್ಕೊಂಡ ತಗೊಂಡಿಲ್ಲ ಆಲ್ರೆಡಿ ಮತ್ತೆ ಏನ್ ಮಾಡೋದ ಹುಡುಗಿ ಕಿಶೆದಾಗ ಇನ್ಕತ್ತಾಗ ಇಟ್ಕೊಂಡು ನಾವು ಹಿಚಕಿ ಹೊಡೆದ ಬಿಟ್ಟು ನೋಡ ಕಿಶದಾಗ ಯಾಕೆ ಇಟ್ಟಿ ಬ್ಯಾಗ್ ಇಡಬೇಕು ಹೋತು ತಡಿ ಹೊಂಟೈತಿ ಓತೀಗ ಹೌದು ಇಷ್ಟೊತ್ತಾದ್ರೂ ನೀ ಯಾರಂತ ಗೊತ್ತಾಗಿಲ್ಲ ಟೋಪಿ ತೆಗಿ ಓ ಸೂರ್ಯ ಏನದು ನಿನ್ನ ವೇಷ ಮತ್ತೇನ ಹುಡುಗಿ ನೀ ಮಾನ್ಯ ಭೇಟಿ ಆದಾಗ ಆ ಉದ್ಯೋಗ ಬಿಟ್ಟು ಬೇರೆ ಯಾವ್ದಾರ ಮಾಡತ್ ಹೇಳಿದೆಲ್ಲ ಆಗ ಆವಾಗ ನೆನಪಾಗಿದ ಈ ಉದ್ಯೋಗ ನೋಡ ಹುಡುಗಿ ನಿನಗೆ ಒಳ್ಳೇದಾಗ್ಲಿ ನಾ ಬರ್ಲ ನಿಂದ್ರ ನನ್ನ ಬಂಗಾರಿ ಹೋಗ್ಬೇಡ ನನ್ನ ಕೈ ಜಾರಿ ಏ ಹುಡುಗಿ ನೀ ನನ್ನ ಬಳಿ ರೊಕ್ಕನೂ ಕೊಡ್ಲಿಲ್ಲ ನೀ ರೊಕ್ಕ ಕೊಡ್ಲಿಕ್ಕ ಬಿಡವಲ್ಯಾಕ ಈ ಮಾವನ ಕೈ ಹಿಡಿದು ಒಂದು ಲಾಸ್ಟ್ ಡ್ಯಾನ್ಸ್ ಹೋಗಿ ಇದ ಲಾಸ್ಟ್ ಐತಿ ಮತ್ತೆ ನೀನ್ ಏನ್ರ ಅಂತಂದ್ರೆ ಆಕಿ ಮನಿಗೆ ಹೋಗ್ಯಾಳ ಯಾರು ಇಲ್ಲ ಈಗ. ಓ ಹೋಗಿದ್ಕಿಷ್ಟು ಹುಡುಕ್ಬಿದ್ದೆ ಮಹೇಶಣ್ಣ ಅಪ್ಪಿ ಸಡ್ಲಿ ಬಿಡಬೇಡ ಒಟ್ಟೊಟ್ಟ ಕಾಟದರ್ಬೇಕು ಹಂಗ ಕರಿಕಂಬಳಿ ಕರಿಕಂಬಳಿ ಬುಡಕಲಿ ಹಾಸು ಕರಿಕಂಬಳಿ ಬುಡಕಲಿ ಹಾಸು ಮಾಗೋಲ ಕೈ ಮಪಾಸು ಕಳಿಗಣನ ಕೊಡಕನ ಬಾರಸ ಕಾಸು ಕರಿಕಂಬಳಿ ಬುಡಕಲಿ ಹಾಸು ಮಾಗೋಲ ಕೈ ಮಪಾಸು ಬಳು ಬಳು ಬಾರಲಗ ಮಾಡು ಹೊತ್ತಲಗ ಎಂದ ಬತ್ತು ಹೇಳ ನಮ್ಮನೆಯ ತಾತದ್ದು ವರವಾಯಿಲ್ಲ ಮಾತು ನನ್ನ ತಲೆಯ ಕೆಡಿಸೀತಿ ಹುಡುಗಿಯ ಹಾಕೋಣ ಅಲಕೋಡು ಬಲ್ಲೈತಿ ಕರಿಕಂಬಳಿ ಬುಡಕಲಿ ಹಾಸು ಆಗೋಲ ಕೈ ಮಪಾಸು ಲಾ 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 ಲಾ. ಏ ಹುಡುಗಿ ಓ ನಾ ಏನು ಬರ್ಲ್ಯಾ ಮುಂದಿನ ಓಣ್ಯಾಗ ವ್ಯಾಪಾರ ಭಾಳ ಐತಿ ನಾ ಬರ್ಲ್ಯಾ ಸಾಕ ಇನ್ನೊಂದು ಹುಗಿ ಆತ ನಾನು ನಮ್ದು ಲಾಸ್ಟ್ ಐತೇನು ಮಾಸ್ತರ ಇನ್ನೊಂದು ಹುಗುದು ಬಿಡು ಯಾಕಂದ್ರೆ ಇದೇ ಲಾಸ್ಟ್ ಆಗ ಕರಿತನ ಬಾರ ತರತನ ತಾರ ಗಿಟಿ ಮಾಡೋಣ ಆಲ್ ಇಂಡಿಯಾ ಟೂರ ರಗಡ ಮಾಡಿ ನೀರೊತ್ತ ಬಂಗಾರ ಜೋಲ ಮಾಡೋಣ ಹೆಸಳೆ ಜೋರ ರಗಡ ಮಾಡಿ ನೀರೊತ್ತ ಬಂಗಾರ ಜೋಲ ಮಾಡೋಣ ಹೆಸಳೆ ಜೋರ
ರಗಡ ಮಾಡಿ ನಿರತ್ತ ಬಂಗಾರ ಗೋಲ ಮಾಡೋಣ ಹೈ ಪೈಲೆ ಗೋರ ರಗಡ ಮಾಡಿ ನಿರತ್ತ ಬಂಗಾರ ಗೋಲ ಮಾಡೋಣ ಹೈ ಪೈಲೆ ಗೋರ ರಾತ್ರಿ ಹೊರಗೊಂಡ ಕೌರಿ ಮುಸುಗ ಹೊಲ ಹತ್ತ ಕುಲಲ್ಲ ತಾರ ಮಾವ ಅಣ್ಣಾಕಿ ನೀನ ಕನಕ ಕಲ್ಲು ಕಟ್ಟಿಸಿದಲಿ ನನ್ನ ದಿಕ್ಕ ಹಿಡಿದುಲ್ಲ ಮುಗ್ಧ ದುಡದರ ಬದುಕ ಹಿಡಿದುಲ್ಲ ಮುಗ್ಧ ದುಡದರ ಬದುಕ ನನ್ನ ಬಾಳಿಗೆ ಅಜದ ಬೆಳಕ ರಗಡ ಮಾಡಿ ನೀರಕ್ಕ ಬಂಗಾರ ಗೋಲ ಮಾಡೋಣ ಹೈತಲೆ ದೂರ ಬಿಟ್ಟಿ ಮಾಡೋಣ ಅಲ್ಲಿಂದ ಚೂರ ರಗಡ ಮಾಡಿ ನೀರಕ್ಕ ಬಂಗಾರ ಲಾಲ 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 ಅವಿ ನಾ ಬರ್ತೇನೆ ವ್ಯಾಪಾರಿನ ಭಾಳ ಐತಿ ಗಬ್ಬಿನೂ 4 ಬಳಿ ಉಳ್ದಾವ ನಿನಗ ಕೊಡ್ಬೇಕು ಮತ್ತೇನು ಮೈಲಿ ಅವನು ಹಾಯ್ ಗುಡಿ ಚಿಕ್ಕ ಬ್ಯಾಡನ ಸಾಕು ನೀನ್ ಹೆಂಡತಿ ವಯಸ್ಸಾಕ 2020 ಬಿಸಿಕಿಟ ಡಿರಿ ಮಿಲ್ಕ ಚಾಕ್ಲೇಟ ಕೊರ್ನವು ವನ್ನ ಆಣಬತುಂದಾನಿ ಆಟ ಆಡಿದ ಮ್ಯಾಲ ಬೇಕಾದ ನೀ ತಿನ್ನ ಯಾರಿಗೆ ಯಾರು ಇಲ್ಲ ಪ್ರೀತಿಸಿದವನು ಇಲ್ಲ ಯಾರಿಗೆ ಯಾರು ಇಲ್ಲ ಪ್ರೀತಿಸಿದವನು ಇಲ್ಲ ಗೋಡಿ ಮೇಲೆ ಗೋಪುರ ಹೊರನಂತ ಎದಿ ಮೇಲೆ ನೀನಂದು ಕುಣದಂತ ಹದಿನಾರರ ಹುಡುಗಿ ಬಂದಾಳ ಅದಕ್ಕೆ ಯಾಟ್ ಏಜ್ 18 ರನ್ನಿಂಗ್ 18ರ ಹುಡುಗಿ ಬಂದಾಳ ಅದಕ್ಕೆ ಕೊಡಿತೀನಿ ಅಂತಾಳ ಪ್ರೀತಿಯ ಪದಕ ಮೊದಲ ಜವಾರಿ ಮನಕ ಬಂದರ ಮಾವಮ್ಮಿ ಕನಕ ಮೊದಲ ಜವಾರಿ ಮನಕ ಬಂದರ ಮಾವಮ್ಮಿ ಕನಕ ಮೊನ್ನೆ ತಲಗ ಹೋಗಿ ನಿಷ್ಠಾರ ಅಂಗಡ್ಯಾಗ ಕುಂತಿದ್ದ ಈ ಬಿಕರ ಇದ್ರಾಗ ಇರಲಿಲ್ಲ ಒಟ್ಟು ಚಿಲ್ಲರ ಮಾಡಂತ ಕೊಟ್ಟಾಗ ಸಲುವತ ನೋಡ ನನ್ನ ತಡೆಯರು ಯಾರ ಸಲುವತ ನೋಡ ನನ್ನ ತಡೆಯರು ಯಾರ ಪೋಸ್ ಕೊಟ್ಟಾಳು ಭೂ ನಂಬರ್ ಕೊಟ್ಟಾಳು ಪೋಸ್ ಕೊಟ್ಟಾಳು ಭೂ ನಂಬರ್ ಕೊಟ್ಟಾಳು ನಮ್ಮ ನಾಟ ಹುಡುಗಿ ಕಾಲಾಗೊಂದ ದಾರ ಕಟ್ಟಾಳು ನಮ್ಮ ಮಾವನ ಮಗಳ ನಿನ್ನ ದೊಡ್ಡ ಚಾಗ್ಯಾಳು ಕರಕೊಂಡ ಬಾರೋ ತಮ್ಮ ಮಾತನ್ನ ಪೇಪರ ಬರಿಲಾಕ ಈಗಿನ ಹುಡುಗರು ತಾಳಿ ಹೋಗ್ತಾರ ಹುಡುಗಿರ ನೋಡತಕ್ಕ ಕರಕೊಂಡ ಬಾರೋ ತಮ್ಮ ಮಾತನ್ನ ಪೇಪರ ಬರಿಲಾಕ ಈಗಿನ ಹುಡುಗರು ತಾಳಿ ಹೋಗ್ತಾರ ಏ ಹಾಳಾಗಿ ಹಾದೆಲ್ಲ ಹಾಯಾಗಿ ಇರುತ್ತ ನಂತ ನನ್ನ ಬಿಟ್ಟ ಸುಡಾಗಿ ಇದ್ದಾಗ ಜೋಡಿಸಿ ಇಟ್ಟಂತ ಮಾತೆಲ್ಲ ಸುಟ್ಟ ಬಡಿದು ಹಾದಿ ನನ್ನ ಬಿಟ್ಟ ಹಾಳಾಗಿ ಹಾದೆಲ್ಲ ಹಾಯಾಗಿ ಇರುತ್ತ ನಂತ ನನ್ನ ಬಿಟ್ಟ ಸುಡಾಗಿ ಇದ್ದಾಗ ಜೋಡಿಸಿ ಇಟ್ಟಂತ ಮಾತೆಲ್ಲ ಸುಟ್ಟ ಕೊನೆಗೂ ಹಾದಿ ನನ್ನ ಬಿಟ್ಟ ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನರಪ್ಪಾದ ಮ್ಯಾಲ ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನರಪ್ಪಾದ ಮ್ಯಾಲ ದಿನಕ್ಕೊಂದು ಸೋಗ ತಪ್ಕೊಂಡ ಹುಡುಗ ನೀ ಬರಗಟ್ಟಿ ಹರಿಗಟ್ಟಿ ದಿನಕ್ಕೊಂದು ಸೋಗ ತಪ್ಕೊಂಡ ಹುಡುಗ
ಮಾಡಿ ಮಳ್ಳಿ ಕಡಿಕು ಇಟ್ಟೋದೆ ಕೊಳ್ಳಿ ನಿನ್ನ ನೆನಸಿಗಂತ ಕೈಯಾಗ ಕೊಟ್ಟೋದ ಶರದ ಬಾಟ್ಲಿ ನಿನ್ನ ನೆನಸಿಗಂತ ಕೈಯಾಗ ಕೊಟ್ಟೋದ ಶರದ ಬಾಟ್ಲಿ ಬಿಟ್ಟೈತಿ ಬೆಳಕಿಟ್ಟು ತಂದಿ ಹವಾ ಎಷ್ಟಾಕ ಹತ್ತೈತಿ ಪವನ ಜೀವ ಅಡಿವಾಸ ಕೊಟ್ಟಾನ ಮಲಗುವ ಬಿಟ್ಟಾರ ತರತಾನ ಕೊಟ್ಟಿಗಾವ ಬತಟೆ ತರ ಏನ ಚಂದ ಐತಿ ನಿನ್ನ ಮಯ ಗುಣ ಮಿಕ್ಸಿ ಹಚ್ಚಿ ಮೈ ತೊಳೆ ಏನ ಚಂದ ಐತಿ ನಿನ್ನ ಮೈ ಗುಣ ಕಡಿ ಮಿಕ್ಸ ಹಚ್ಚಿ ಮೈ ತೊಳೆದಿನ ಸೌಂದರ್ಯದಾಗ ನೀ ಬೆಂಕಿನ ಕದ ಹೊಡತಿ ಬಾರಿ ಗಂಡಸರಿಗಿನ ಹುಡುಗೂನ ತಿಂಡಿಗೆ ಕೆಡುದಿನ ಏನ ಚಂದ ಐತಿ ನಿನ್ನ ಮೈ ಗುಣ ಕಡಿ ಮಿಕ್ಸ ಹಚ್ಚಿ ಮೈ ತೊಳೆದಿನ ಏನ ಚಂದ ಐತಿ ನಿನ್ನ ಮೈ ಗುಣ ಕಡಿ ಮಿಕ್ಸ ಹಚ್ಚಿ ಮೈ ತೊಳೆದಿನ ಮರಿಲೆಂಗ ಗೆಳೆಯ ಇದ್ದರ ಮುದ್ದಿನ ಹುಡುಗನ ನಮ್ಮ ಪ್ರೀತಿ ಒಳ್ಳೆಯೋಣ ನಂಬಿದ ಗೆಳೆಯನ ನೀನು ಇಲ್ಲ ದೋಸ್ತನು ಇಲ್ಲ ಒಂಟಿಯಾಗಿ ಉಳಿದೇನ ಮರಿಲೆಂಗ ಗೆಳೆಯ ಇದ್ದರ ಮುದ್ದಿನ ಮಾವನ ನಮ್ಮ ಪ್ರೀತಿ ಒಣಗಾಡೋಣ ನಂಬಿದ ನಿಮ್ಮ ದೋಸ್ತನ ನನಗಾದ ಮೋಸ ನಿನಗಾಗಬೇಕು ನೀ ಸಾಯುಧರಾಗ ಮನದಾಸಕ್ಕಾಗಿ ನನ್ನ ಇದ್ದಿ ನನ್ನ ಕಳಬಳ್ಳ್ಯಾಗ ಏನು ಮಾಡಲಿ ನೀ ಹೇಳಲೆ ಗೆಳತಿ ಚಿಂತ್ಯಾಗ ಪುಟ್ಟಿ ಐ ಲವ್ ಯು ಸಾಕರದ ಪುಟ್ಟಿ ಐ ಲವ್ ಯು ಪುಟ್ಟಿ ಐ ಲವ್ ಯು ಸಾಕರದ ಪುಟ್ಟಿ ಐ ಲವ್ ಯು ಏನ್ ಪಾಪ ಮಾಡಿದ್ರು ರಾಧಾಕೃಷ್ಣ ಬೇರೆದವ ಮದುವೆದು ಆರಾಧನ ಏನ್ ಪಾಪ ಮಾಡಿದ್ರು ರಾಧಾಕೃಷ್ಣ ಬೇರೆದವ ಮದುವೆದು ಆರಾಧನ ನಾವಿಲ್ಲಿ ಒಬ್ಬಳ ಕಲಿಯುವುದಾರಾಧನ ನಾನು ಕಳ್ಕೊಂಡಿದ್ದೇನೆ ಕಲಿಯುವುದಾರಾಧನ ನಾನು ಕಳ್ಕೊಂಡಿದ್ದೇನೆ ಕೊಗಟನೂರ ಜಾತ್ರೆಗೆ ವಾರ ಗೆಳತಿನ ಕರಗೊಂಡ ಹಿಂದಿಂದ ಬರ್ತೇನ ನಡಿಯ ದೋಸ್ತನ ಗಾಡಿ ತೂಗೊಂಡ ನಾ ಪ್ರೀತಿಗೆ ಕೊಡಿಸಿದ ಲಂಗ ಗೌಳಿ ಉಟ್ಟುಕೊಂಡ ಹಿಂದ ಮಂಜಾಗ ಎದ್ದ ಕಾಣಗ ಹೂವ ಮುಟ್ಟುಕೊಂಡ ನಿನ್ನ ಮೆತ್ತನ ಕೈಗೆ ಮಿರಿ ಮಿರಿ ಮಿಂಚು ಮದರಗೆ ಹಚ್ಚಿಕೊಂಡ ಬರ್ತಿದ್ದೆಲ್ಲ ಗುಡಿ ಮುಂದ ಗುರುವಾರಕ ಬರ್ತಿದ್ದೆಲ್ಲ ಗುಡಿ ಮುಂದ ಗುರುವಾರಕ ಅಕ್ಕಿದೆಲ್ಲ ಹುಡುಗನಿಂದ ಬಡಿವಾರಕ ಬಂದಿದ್ದೆಲ್ಲ ಗೆಳೆಯನಿಂದ ಊರಣಸಕ ಬಂದಿದ್ದೆಲ್ಲ ಗೆಳೆಯನಿಂದ ಊರಣಸಕ ಒಂದು ಗಂಟ ಕೈ ಕಟ್ಟಿ ಹೇಳಯಕ್ಕ ಮುಂಜಾನೆ ನಸಿಕಿಲೆ ಬರ್ತಾಳ ನೋಡ ಅಂಟಿ ವಾಗಿಂಗ ನಾ ನೋಡಿ ಒದರಾಗಚ್ಚಿ ಮರಿ ಅಗಳ ಗಗರಿ ನೋಡ್ತಾಳ ಅದರಿ ನನ್ನದಿ ಮುಂದೆ ನೋಡಿದ ನೀರಿಗೆ ಬರ್ತಾಳ ಜವಾರಿ ತೋರಿ ನಾ ನೋಡಿ ಒದರಾಗಚ್ಚಿ ತೋರಿ ಮರಿ ಅಪ್ಪೋಸ್ ಹುಡುಗ ಪ್ರಪೋಸ್ ಮಾಡಿ ಲವ್ ಯು ಒಂದನ ನನ್ನೇ ಪ್ರೀತಿಸಿ ಮದುವೆ ಅಪ್ಪಿನಂತ ಹೇಳಣ ಕೈ ಕೊಟ್ಟ ಹುಡುಗಿಯಾರಿಗೆ ಕೈ ಮುಗಿದ ಹೇಳ್ತನ್ನ ಕಣ್ಮುಂದ ಹೊಳ್ಳಿ ಬರಬ್ಯಾಡ್ರಿ ಬಾಳ ಚಂದನ ಜೀವನ ಮಾಡತನ ಅಳಗಾಲ ಹಿಡಿಬ್ಯಾಡ್ರಿ ಬಾಳ ಚಂದನ ಜೀವನ ಮಾಡತನ ಅಳಗಾಲ ಹಿಡಿಬ್ಯಾಡ್ರಿ ಎಲ್ಲ ಮರತರ ಮರತಂಗ ಇರತನ ನೆನಪ ಆದರ ಒಳಗೊಳಗ ಕರಗಿನ ಅಲ್ರಿ ರೈತರಿಗೆ ಮಳಿ ಚಿಂತೆ ಕುರುಗಾರಿಗೆ ಮೇವಿನ ಚಿಂತೆ ನನಗಂತರೂ ಬರೀ ಹುಡುಗ್ಯಾರ ಚಿಂತ್ರಿ ಎಷ್ಟ ಗುಡುಗಿ ಕೊಟ್ರು ವಾಂತಿ ಮಾಡ್ಕೋದ ನಿಂದ್ರವಲ್ರಿ ಇಲ್ರಿ ಈ ಮುನಿಯಾಬ್ ಶೆಟ್ಟಿ ಮಗಳ ರೀ ಸೀಟಿನ ಚಾರ್ಜ್ ಕೊಡ್ಲಾರ್ದ ಹಂಗ ಹೋದಳು ಇರ್ಲಿ ಯಾಕೋ ನಾವು ಡೈವರ್ಕಿ ಮಾಡ್ಕೋತ ಡಾಕ್ಟರ್ ಎಕ್ಸಾಮ್ ಬರ್ದು ಪಾಸ್ ಆಯ್ತು ಡಾಕ್ಟರ್ ನೌಕರಿ ಮಾಡ್ಕೊಂತ ರೊಕ್ಕ ಮಾಡಿ ಈ ಮುನಿಯಾಬ್ ಶೆಟ್ಟಿನ ಮಗಳನ್ನ ಮದುವೆ ಮಾಡ್ಕೊಂಡ್ರಾಯ್ತರು
ಹಲೋ ಸುಂದ್ರಿ, ರೀ ಡಾಕ್ಟರ್ ಸಾಹೇಬ್ರ ನಿಂದ್ರಿ ಸ್ವಲ್ಪ. ಯಾರೀ ಸುಂದ್ರಿ ನೀವು ಇಂಥ ನಡು ರಸ್ತಾದಾಗ ನಿಂತಿರ್ಲಿ? ಏನ್ರಿ ಇದು ನಿನ್ ವೇಷ ಡಾಕ್ಟರ್ದ? ಹೌದಾ ಹುಡುಗಿ, ಹಂಗ ಡೈವರ್ಕಿ ಮಾಡ್ಕೊಂತ ಡಾಕ್ಟರ್ ಎಕ್ಸಾಮ್ ಬರೆದು ಪಾಸ್ ಆಯ್ತೀನಿ, ಅದಕ್ಕಾಗಿ ಡಾಕ್ಟರ್ ನೌಕರಿ ಬಂತ ನೋಡ ಹುಡುಗಿ, ಡಾಕ್ಟರ್ ನೌಕರಿ ಬಂತ. ಈ ಬಂದಿ ಚಲೋ ಆತ್ ನೋಡಿ. ಇನ್ನೇಗೊಬ್ಬ ಬಂದ್ನ ಮಾಡಿ ಮಾಡಿ ನಂದು ಬ್ಯಾನ್ ಮಾಡಿ ಹೋಗಿ ಬಿಟ್ಟು. ಇಲ್ಲಿ ಹುಡುಗಿ, ನಿನಗೂ ಏನಾರೇ ಬಂದ್ ಮಾಡಿಸ್ಕೊ, ಹಂಗಾದ್ರ ಬಂದ್ ಮಾಡಿಸ್ಕೊಂಡ್ ಹೋಗುತ್ತ ಬಾ. ಅದನ್ನ ಹೇಳಾಕತ್ತೀನಿ. ಅವನನ್ನು ಮುಟ್ಟಿ ಮುಟ್ಟಿ ಬ್ಯಾನ್ ಮಾಡಿ ಹೋದ. ಏನದು ಬ್ಯಾನಿ? ಕೈ ಕೈ ಬ್ಯಾನ್ ಆಗೈತಿ ಅಂದೆ. ಇಲ್ಲ ಹುಡುಗಿ, ಏನೋ ಹಿಡಿದು ತೆಗಿದು ಅಂದೆಲ್ಲ, ಅದೇನ? ಅದ ಬಳಿ ಹಾಕು ಮುಂದಾಗ ತೆಗಿ ಮುಂದಾಗ ಬ್ಯಾನ್ ಆಗಿತ್ತ. ಅದಕ್ಕ ನೀ ಬಂದಿ ಚಲೋ ಸ್ವಲ್ಪ ನಿಂದ ಎಣ್ಣೆ ಬಿಟ್ಟು ಮಾಡಿದಂಗ ಚಲೋ ಆಗತ್ತ. ಅದ್ರ ಮತ್ ನೀ ಕರೆಕ್ಟ ಮಾಡ, ಮತ್ತೇನಾರ ಮಾಡ ಸಾಯಿಸಿ ಮತ್. ಇಲ್ಲ ಹುಡುಗಿ, ನನ್ನ ಎತ್ತಿಕಂದ್ರು 3 ಐಟಮ್ ಅದಾವ. 3 ತರ ಇಂಜೆಕ್ಷನ್ ಮಾಡ್ತೀವಿ. ಒಂದೇನೈತಿ ಜೋಬಿಟ್ ನೋವಿಗೆ ಉಪಯೋಗಿಸ್ತೀವಿ, ಆತರ ಹೆಸರೇ ಆಕ್ಸಿ ಅಂತ ಕರೀತಾರೆ. ಇನ್ನೊಂದು ಏನೈತಿಲ್ಲ, ಕಂದ ಹಾಕ್ತಾರಲ್ಲ ಅವ್ರಿಗೆ ಮಾಡ್ತೀವಿ. ಅದನ್ನು ಒಳಸಾಕ್ ಬರ್ತೈತಿ. ನಿನಗೆ ಹುಡುಗಿ ನಾವು ಒಂದು ಇಂಜೆಕ್ಷನ್ ಮಾಡಿದ್ರೆ ಕಂದನ ಹಾಕ್ತಿ. ನಿನಗೆ ಯಾವ್ದು ಇಂಜೆಕ್ಷನ್ ಮಾಡ್ಲಿ ನೀನೇ ಹೇಳ. ನನಗೆ ಯಾವ್ದು ಬೇಡ, ನೋವು ಕಮ್ಮಿ ಆಗೋದು ಮಾಡಿದ್ರೆ ಸಾಕು. ಹಂಗಂದ್ರ ನೀ ಎತ್ತಲ ಮ್ಯಾಗ ಮಾಡ್ತಾನ. ಏನ್ ಎತ್ತಬೇಕು? ಕೈ ಕೈ. ಯಾಕೆ ನಿಂಗೆ ಎತ್ತ ಮಾಡಕ್ ಬರೋದಿಲ್ಲ ಏನು? ನಾ ಏತಿ ಮಾಡಾಕೈದ್ರೆ ನಿಂಗೆ ಭಾಳ ತ್ರಾಸಾಗಿ ಒದ್ದಾಡ್ತಿ, ಅದಕ್ಕೆ ನೀನೇ ಎತ್ತಂದೆ. ಅದೆಲ್ಲ ಮಾತ್ಬಿಡು. ಮಾಡ್ಲಿ ಅಂತ ಇಂಜೆಕ್ಷನ್ ಮಾಡ ಮತ್ತೆ ಕೊಟ್ಟಿನಲ್ಲ. ಹಾ, ಕರೆಲ್ಲ ತಗೊಂಡಿ. ಮತ್ತೇನು ಸುಳ್ಳ ತರ್ತಾರಣ? ಚುಚ್ಚಿರ ನಾಳೆ ಕೈಯ ನೋವಾಗಿಬೇಕು ನೋಡು. ಬಡ ಬಡ ಚುಚ್ಚು, ನಿಂದು ಎಣ್ಣೆ ಸೋರ್ಗಿರತ್ತ ಮತ್ತ. ಇಲ್ಲ ಹುಡುಗಿ ಚುಚ್ಚು. ನಿಮ್ಮ ದೋಸ್ತ ಎಲ್ಲದನ್ನ ಕಣ್ಣು ಕಾಣ್ ನೋಡಿ ಈಗ. ಆಯ್ತಾ ಹುಡುಗಿ, ಇದಕ್ಕೇನ ನಮ್ದ ಭಾಳ ಸೇಫ್ಟಿ ಐತಿ, ಹಂಗಾಗಿ ಎಣ್ಣೆ ಅದ ಸೋರಂಗಿಲ್ಲ. ಅದ ಹುಡುಗಿ ಉಗಿಲ್ಲ, ಇದ ಹುರುಬುಣಿಯಾಗ ಒಂದ ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ, ನಾಟಕ ಮಾಡುವ ಪೋರಿ ಕುಣಿತಳ ದೋಸ್ತ ಭಾರಿ, ಯಬಸಿ ತೋರಿಸತಾಳ ಗಗರಿ, ಹುಡುಗರ ಹೋಗರ ಹಾರಿ, ಲಾವಲ್ಗೆ ಜಾತ್ರಿ ಮಾಡೋಣ ಖಾತ್ರಿ, ಬರಬೇಕ ನೀ ರಾತ್ರಿ, ಲಾವಲ್ಗೆ ಜಾತ್ರಿ ಮಾಡೋಣ ಖಾತ್ರಿ, ಬರಬೇಕ ನೀ ರಾತ್ರಿ. 120 ರೂಪಾಯಿ ಒಂದು ರೆಡ್ ಬುಲ್. ಎಷ್ಟು ಮಂದಿ ಬರ್ತೀರಿ ಬರ್ರಿ ನಿಮ್ಮ ನಮ್ ಡೈರೆಕ್ಟ್ ಗಜ್ವಾನೆ. ನಾಟಕ ಮಾಡುವ ತೋರಿ ಕುಣಿತಳ ದೋಸ್ತ ಭಾರಿ, ನಾಟಕ ಮಾಡುವ ತೋರಿ ಕುಣಿತಳ ದೋಸ್ತ ಭಾರಿ, ಯಬಸಿ ತೋರಿಸತಾಳ ಗಗರಿ, ಹುಡುಗರ ಹೋಗರ ಹಾರಿ. ಲಾವಲ್ಗೆ ಜಾತ್ರಿ ಮಾಡೋಣ ಖಾತ್ರಿ, ಬರಬೇಕ ನೀ ರಾತ್ರಿ, ಲಾವಲ್ಗೆ ಜಾತ್ರಿ ಮಾಡೋಣ ಖಾತ್ರಿ, ಬರಬೇಕ ನೀ ರಾತ್ರಿ, ನಾಟಕ ಮಾಡುವ ತೋರಿ ಕುಡಿತಳ ದೋಸ್ತ ಭಾರಿ.
ಕೊಟ್ಟ ನೋಡ ಬಂದ ಜನಸ ಹತ್ತೂರ ಹಳ್ಳ್ಯಾಗ ಕೇಳ ಹುಡುಗಿ ನನ್ನ ಹೆಸರ ಫೇಮಸ್ ರಾತ್ರಿ ಬೆಳತನ ನಾಟಕ ನಾವು ಮಾಡೋಣ ಹೈ ಕ್ಲಾಸ ರಾತ್ರಿ ಬೆಳತನ ನಾಟಕ ನಾವು ಮಾಡೋಣ ಹೈ ಕ್ಲಾಸ ನಾಟಕ ಮಾಡುವ ಕೋರಿ ಕೊನೆತಳದ ಸಫಾರಿ ಲಾಲ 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 ಲಾಲ. ಇನ್ನೇನು ಯಾರು ಸಿನಿಗೇನು ಬರ್ ಮಾಸ್ತರ ಇನ್ನೊಂದಿಗೆ ಬಾದಾಮಿ ಪೀಸ ನೀ ಬಾಳ ನೈಸ ಲಾಬಲ್ಗೆ ಹುಡುಗರು ಕೊಡ್ತಾರ ಕೆಸ ಚಲವಿನ ಚಿತ್ತಾರ ಹೋಗೋನು ಎತ್ತಾರ ಚಲವಿನ ಚಿತ್ತಾರ ಹೋಗೋನು ಎತ್ತಾರ ಬಾದಾಮಿ ಪೀಸೋಗಿ ಬಳನೈಸ ಬಾದಾಮಿ ಪೀಸೋಗಿ ಬಳನೈಸ ನಾಟಕದ ಹುಡುಗರು ಕೊಡ್ತಾರ ಕಿಸ್ಸು ಚಲುವಿನ ಚಿತ್ತಾರ ಹೋಗೋದು ಎತ್ತಾರ ಚಲುವಿನ ಚಿತ್ತಾರ ಹೋಗೋದು ಎತ್ತಾರ ಕೈಯನ್ನು ಮಾಡಿದೆ ಇವಾಗ ಯಾರೆಲ್ಲ ನಮಾವ ಅಲ್ಲದೆ ಬಲಮೊಂದಲು ತೋನು ಕೈಯನ್ನು ಮಾಡಿದೆ ಇವಾಗ ಯಾರೆಲ್ಲ ನಮಾವ ಅಲ್ಲದೆ ಟಿಕಳಿ ಟಿಕಳಿ ನಮ್ಮೋರ ಬಕಳಿ ಟಿಕಳಿ ಟಿಕಳಿ ನಮ್ಮೋರ ಬಕಳಿ ಜಾತ್ರೆಗೆ ಬಾ ಹುಡುಗಿ ಬರ್ತೇನೆ ಕಳಿ ಚಲವಿನ ಚಿತ್ತಾರ ಹೋಗೋಣಿಗೆ ತಾರ ಲಾಲ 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 ಲಾಲ. ಆನೆ ಬಂತುಂದಾನೆ waiting for you. ಯಾವೂರಾನೆ ಗಂಡು ಗಚ್ಚೆಯನ್ನು ಹಾಕಿ ಕೈಯಲ್ಲಿ ಕೊಡಲು ಹಿಡಿದು ದಿಟ್ಟ ಹೆಜ್ಜೆ ಇಟ್ಟರೆ ಸಾಕು ಅವನಿಗೆ ಕೊಡ್ಲಿ ಪೋತ್ರನ್ನುತ್ತಾರೆ. ಮನದಲ್ಲಿ ಎಷ್ಟೊಂದು ದುಃಖ ತುಂಬಿಕೊಂಡಿದ್ದರು ಎರಡೇ ಎರಡು ನುಡಿ ಜನಪದ ಗೀತೆ ಹಾಡಿದರೆ ಸಾಕು ಅವನಿಗೆ ಹಾಜ್ ಪಾತ್ರ ಎನ್ನುತ್ತಾರೆ. ಮನದಲ್ಲಿ ಎಷ್ಟೊಂದು ಸಂತೋಷವಿದ್ದರೂ ಕೂಡ ದುಃಖದಿಂದ ಬರೇ ದುಃಖದಿಂದ ಎರಡೇ ಎರಡು ಕಣ್ಣೀರಿಟ್ಟರೆ ಸಾಕು ಅವನಿಗೆ ಕಥಾನಾಯಕ್ ಬಡವ ಎನ್ನುತ್ತಾರೆ. ಇನ್ನು ಕಪ್ಪು ಬಟ್ಟೆಯನ್ನು ಧರಿಸಿ ಕೈಯಲ್ಲಿ ಸಿಗರೇಟ್ ಹಿಡಿದು ದಿಟ್ಟ ಹೆಜ್ಜೆ ಇಟ್ಟು ತುಡುಗನ್ನು ಹೊಡೆದರೆ ಸಾಕು ಅವನಿಗೆ ಕಳ್ಳನಾಯಕ ಎನ್ನುತ್ತಾರೆ. ಒಂದೇ ಒಂದು ರಾತ್ರಿಗೆ ನಡೆದು ಹೋಗುವ
ಈ ಕಥೆ ಕಾದಂಬರಿಗೆ ಇಷ್ಟೊಂದು ಚಿಂತಿಸುವ ಈ ಜನರು, ತುಟ್ಟಿನ ದರ್ಪದಿಂದ ಮೆರೆಯುವ ಈ ದೇವೇಂದ್ರ ದೇಸಾಯಿಗೆ ಎಷ್ಟೆಂದು ಚಿಂತಿಸಬೇಡ. ಯಾವನಾದರೂ ಈ ಊರಲ್ಲಿ ಅಡ್ಡಾದರೆ ಸಾಕು, ಅವನಿಗೆ ನೋಟಿನ ಕಟ್ಟನ್ನು ತೋರಿಸಿ ಬಾಯಿ ಬಿಚ್ಚಿ ಬಿಡ್ತಾನೆ ಈ ಗೌಡ. ಲೇ ಮುನಿಯ, ಲೇ ಮುನಿಯ. ಅಲ್ರಿ ಗೌಡ್ರ, ಇವ್ ಜಲಮದ ನನಗೇನು ಶೌಚಾಗಿ ಹುಟ್ಟಿದ್ದ ನಾನು ಯಾವಾಗ ನೋಡ್ತಿರು ಮುನಿಯ ಮುನಿಯ ಅಂತ ಒದ್ರಿ ಸಾಯಕೈತಿರಲ್ಲ. ಲೇ ಮುನಿಯ, ಆ ಪರಮೇಶ್ವರನಿಗೆ ಕೊಟ್ಟದ ಲೆಕ್ಕದ ವಿಚಾರ ಏನಾಯ್ತು? ಗೌಡ್ರ ಮೇ ಜೂನ್ ಜುಲೈ ಮುಗಿತ್ರಿ. ಲೇ ಆ ಮೇ ಜೂನ್ ಜುಲೈ ಅವತಾಟಿರಲಿ, ಆ ಮಗನನ್ನು ಮನೆಗೆ ಹೋಗಿ ಒತ್ತು ಎಳೆದುಕೊಂಡು ಬಾ. ಆಯ್ತ್ರಿ ಗೌಡ್ರ, ಹಂಗಾಗಿಲ್ರಿ. ಹಾ ಗೌಡ್ರ, ಕರ್ಕೊಂಬಂದ ನೋಡ್ರಿ ಪರಮೇಶನ. ನಮಸ್ಕಾರ ದೇಸಾಯಿ ಅವರಿಗೆ. ಬೆಂಕಿ ಹಚ್ಚು ಈ ನಿನ್ನ ನಮಸ್ಕಾರಕ್ಕೆ. ಲೇ ಪರಮೇಶಿ, ನಿನಗೆ ಕೊಟ್ಟಿರುವ 3 ತಿಂಗಳು ಟೈಮ್ ಮುಗೀತು. ಇನ್ನು ಕಾಗದ ಪತ್ರಕ್ಕೆ ಸಹಿ ಹಾಕುವುದಂದೇ ಬಾಕಿ. ದೇಸಾಯಿ ಅವರೇ, ನಿಮ್ಮ ಸಾಲ ಮುಟ್ಟಿಸಬೇಕು ಆದಷ್ಟು ಸಾಕಷ್ಟು ಪ್ರಯತ್ನ ಪಟ್ಟೆ. ಆದರೆ ಮಳರಾಯ ಮಾಡಿದ ಅಪಘಾತದಿಂದ ನನ್ನ ಹೊಲದ ಬೆಳೆಯೆಲ್ಲ ನೆರೆ ಹಾವಳಿ ಎಂಬ ಶಿಳ್ಳಿ ಸಿಕ್ಕು ನಾಶವಾಗಿ ಹೋಗಿದೆ ಗೌಡ್ರೆ, ನಾಶವಾಗಿ ಹೋಗಿದೆ. ಹೇ ಪರಮೇಶಿ, ನಿಲ್ಲಿಸು ನಿನ್ನ ಕಣ್ಣೀರಿನ ನಾಟಕವನ್ನು. ಸುಮ್ಮನೆ ಈ ಆಸ್ತಿ ಪತ್ರಕ್ಕೆ ಸಹಿ ಹಾಕ್ಯಾ ಇಲ್ಲ? ಚಿಕ್ಕ ಯಜಮಾನ್ರೆ, 1 ವಾರ ಕಾಲಾವಕಾಶ ಕೊಡಿ. ಎಲ್ಲಿಯಾದರೂ ನಿಮ್ಮ ಹಣ ತಂದು ಮುಟ್ಟಿಸುತ್ತೇನೆ. ಲೇ ಗಜೇಂದ್ರ, ಇವನು ಬಾಯಿ ಮಾತಿಗೆ ಬಗ್ಗುವಂತೆ ಕಾಣುವುದಿಲ್ಲ. ಮನೆಯಲ್ಲಿ ಚಾಟಿ ಇದೆ, ತಂದು ಕಟ್ಟಿ ಚೆನ್ನಾಗಿ ಹೊಡಿ ಇವನ ದೇಹಕ್ಕೆ. ಲೇ ಸೋಮ, ತೆಗೆದುಕೊಂಡು ಬಾರ್ಲೇ ಚಾಟಿನ. ಲೇ ಪರಮೇಶ, ತೆಗೆದುಕೊಳ್ಳೋ ಈ ಚಾಟಿ ಏಠನ. ಲೇ ಗಜ, ನನ್ನ ತಂದೆಯನ್ನು ಹೊಡಿತೇನೆ ಬಡ್ಡೆ ಮಗನೇ. ಈಗಲೇ ನಿನ್ನನ್ನು ಕತ್ತರಿಸಿ ಬಿಡುತ್ತೇನೆ. ಲೇ ಗಜೇಂದ್ರ, ರೈತರ ಮೇಲೆ ಕೈ ಎತ್ತಿದ್ದಾದರೆ ನಿನ್ನ ಕೈಯನ್ನು ಕತ್ತರಿಸಿ ಹಾಕುತ್ತೇನೆ ಮಗನೇ. ಹುಷಾರ್. ಲೇ ಪುಂಡ, ನಾನೆಂದು ಹಾರಾಡುತ್ತಿರುವ ಅವಿವೇಕಿ ನನ್ನ ಮಕ್ಕಳೇ, ಕೊಟ್ಟ ಮಾತಿಗೆ ತಕ್ಕಂತೆ ಈ ಸಾಲವನ್ನು ಬಡ್ಡಿ ಸಮೇತ ಮುಟ್ಟಿಸಿದ್ರೆ ಇದು ಯಾಕೆ ಬರ್ತಿತ್ತೋ ನಿಮಗೆ ಈ ಪರಿಸ್ಥಿತಿ? ನರಸಿಂಹ, ಈಗಲೇ ಅವರ ಹಣ ಕೊಟ್ಟು ಬಿಡು, ತಂದೆಯನ್ನು ಬಿಡಿಸ್ಕೊಂಡು ಹೋಗೋಣ. ತೆಗೆದುಕೋ ಗೆಳೆಯ, ಈ ಚಟ್ಟಿಗೆ ಸಹಿ ಹಚ್ಚಿದ್ದೇನೆ. ಅವ್ರಿಗೆ ಎಷ್ಟು ಹಣ ಬೇಕೋ ಅಷ್ಟು ಬರ್ದು ಕೊಟ್ಟು ಆಮೇಲೆ ಬಿಸಾಕು. ಆಯ್ತ್ರಿ ನರಸಿಂಹ, ಈ ನರಸಿಂಹ ಏನೆಂಬುದು ಇದೇ ಮನೆಯಲ್ಲಿ ತೋರಿಸಬೇಕಾಗಿತ್ತು. ನನ್ನ ಗೆಳೆಯ ಹೋಗುವವರ ತಂದೆ, ಅವರನ್ನು ಇಲ್ಲಿಗೆ ಈ ಮನೆಯಿಂದ ಜೋಪಾನವಾಗಿ ಕರೆದುಕೊಂಡು ಹೋಗುವನೇ ನನ್ನದಾಗಿದೆ. ಅದಕ್ಕಾಗಿ ನಿಮ್ಮಿಬ್ಬರ ರುಂಡವನ್ನು ಚಂಡೋಡದೆ ಸುಮ್ಮನೆ ಹೋಗ್ತಾ ಇದ್ದೇನೆ. ಇಂದು ಮುಂದೆ ಒಳ್ಳೆಯವರಾಗಿ ಬದುಕಿದ್ರೆ ನಿಮಗೊಳ್ಳೇದು, ಇಲ್ಲ ಅಂದ್ರ ಈ ಹಠ ತೊಟ್ಟಕರ ಸರ್ಪದವರಿಗೆ ತುಂಡು ತುಂಡಾಗಿ ಕತ್ತರಿಸಿ ಹಾಕುತ್ತಾನೆ. ಅವನು ಎಚ್ಚರದಿಂದ ಬಾಳೆ. ಬಾರಗಳೇ ಹೋಗೋಣ.
ಹೋಗಿ ಹೋಗಿ ದ್ರೋಹಿಗಳೇ ಹೋಗಿ. ಮೊಲಗಿರುವ ಘಟ ಸರ್ಪವನ್ನು ಹೊಡೆದೆಪ್ಪಿಸಿ ಗಾಯ ಮಾಡಿದಿರಿ. ನಿಮ್ಮನ್ನು ಬದುಕಲು ಬಿಡುವುದಿಲ್ಲ. ಈ ನನ್ನ ನರಿಬುದ್ಧಿ ಚಾತುರತನದಿಂದ ನಿಮ್ಮೆಲ್ಲರ ನರನಾಡಿಗಳನ್ನು ಹರಿದು ಒಂದು ಏಟಿಗೆ 3 ಬೇಟೆಗಳನ್ನು ನೇಟಾಗಿ ಬೇಟೆಯಾಡದಿದ್ದರೆ ನನ್ನ ಹೆಸರು ದೇವೇಂದ್ರ ದೇಸಾಯಿನೇ ಅಲ್ಲ. ಪ್ರೀತಿ ಮಾತ್ರ ಲೇ MLA ರಾಜೇಂದ್ರ, ನನ್ನ ಫ್ಯಾಕ್ಟ್ರಿಗೆ ಪಾರ್ಟ್ನರ್ ಎಂದು ನಿನ್ನನ್ನು ಸುಮ್ಮನೆ ಬಿಟ್ಟರೆ ನನ್ನ ಲೈಸೆನ್ಸ್ ಕ್ಯಾನ್ಸಲ್ ಮಾಡುವನೆಂದು ವಾರ್ನಿಂಗ್ ಮಾಡಿದೆಯಾ ಕುಣ್ಣಿ? ನಿನ್ನೆ ನಡೆದ ಮೀಟಿಂಗಿನಲ್ಲಿ ನಿನಗೆ ಅವಮಾನ ಆಗುವಂತೆ ಮಾಡಿದ್ದು ಬೇರೆ ಯಾರು ಅಲ್ಲ ಮರಿ, ಈ ದೇವೇಂದ್ರ ದೇಸಾಯಿ ಗೌಡ. ಹೇಗಿದೆ ನಿನ್ನ ಪರಿಸ್ಥಿತಿ? ಈ ದೇವೇಂದ್ರ ದೇಸಾಯಿಯನ್ನು ಎದುರು ಹಾಕಿಕೊಂಡವರ ಗತಿ ಅಧೋಗತಿ. ಯಾವುದೋ ಒಂದು ಹಕ್ಕಿ ರಸ ತುಂಬಿದ ಹೆಣ್ಣು ಇತ್ತ ಕಡೆಗೆ ಬರುತ್ತಿದೆ. ರಂಬೆ, ಊರ್ವಶಿ, ಮೇನಕೆ ಜೊತೆಗೆ ಚೆಲ್ಲಾಟವಾಡಿ ಬಹುದಿನಗಳಾಯಿತು. ಈ ರಂಬೆ ಜೊತೆಗೆ ಪ್ರೇಮ ಚೆಲ್ಲಾಟ ಆಡಲೇಬೇಕು. ಇನ್ನು ನೋಡಿ, ಓಡಿ ಹೋಗಬೇಡ ಈ ಪ್ರೇಮ ರಸಿಕನ ಕೈ ಚಾಡಿ. ಯಾರು ನೀನು? ನಾನು ಯಾರು? ಬೀಸ ಗಾಳಿಯನ್ನು ಕೇಳು, ಹರಿವ ಗಂಗೆಯನ್ನು ಕೇಳು. ಅಷ್ಟೇ ಏಕೆ ಚಿನ್ನ, ತಾಯಿ ಗರ್ಭದಲ್ಲಿ ಅಡಗಿರುವ ಮಗವನ್ನು ಕೇಳಿದರೆ ಸಾರಿ ಸಾರಿ ಹೇಳುತ್ತೆ 40 ಹಳ್ಳಿಗೆ ನಾಯಕ ಈ ದೇವೇಂದ್ರ ದೇಸಾಯಿ ಅಂತ. ನಾಯಕನ? ನೀನ್ ಯಾರಾದ್ರೆ ನನಗೇನಾಗಬೇಕಾಗಿದೆ? ದಾರಿ ಬಿಡೋ. ನಾನು ಲಾ ಹುಡುಗಿ, ಈ ದಟ್ಟಡಿವೆ ಕಾಡಿನಲ್ಲಿ ನಮ್ಮಂಥವರು ನಿಮ್ಮಂಥ ಹುಡುಗಿಯರನ್ನ ತರಬಹುದು ಏಕೆ ಗೊತ್ತಾ? ಒಪ್ಪಿದರೆ ಪ್ರೀತಿಯಿಂದ ಮಾತನಾಡಿಸುವುದಕ್ಕೆ, ಒಪ್ಪದೆ ಹೋದರೆ ಈ ನಿನ್ನ ದೇಹದ ಜೊತೆಗೆ ದೂರ ನಿಲ್ಲು. ಬೀದಿಲಿರೋ ನಿನ್ನಂಥ ಕಂಡ ನಾಯಿಗಳಿಗೆ ಸರಗ್ ಹಾಸೋಕೆ ಸೂಳೆಯರ ಮನೆತನದಲ್ಲಿ ಹುಟ್ಟಿದ ಹೆಣ್ಣಲ್ಲ ನಾನು. ಮಾನ ಮರ್ಯಾದೆ ಮಾನವಂತರ ಮನೆತನದಲ್ಲಿ ಹುಟ್ಟಿದ ಹೆಣ್ಣು ನಾನು. ಮಾನವಂತರ ಬುದ್ಧಿಯನ್ನು ಹೊತ್ತ ನನಗೆ ನಿನ್ನ ಆಸೆ ಎಳ್ಳಷ್ಟು ಇಲ್ಲ ಕಣೋ. ಆರ್ಯ ಭಾರತ ನಾರಿ ನಾನು. ಭಾರತದ ನಾರಿ. ಲೇ ಹುಡುಗಿ, ನಿಮ್ಮಂಥ ಬಡವರು ದುಡ್ಡಿನ ಆಸೆಗಾಗಿ ಕಂಡವರಿಗೆ ದೇಹವನ್ನು ಮಾರಿಕೊಂಡು ಅರ್ಪಿಸುತ್ತಾರೆ ಈ ನಿನ್ನ ಹಾಳು ಸಮಾಜ. ಲೇ ಮುಚ್ಚೋ ಬಾಯ್ನ. ನಿನಗೇನೋ ಗೊತ್ತು ಬಡವರ ಮನೆಯ ಹೆಣ್ಣು ಮಕ್ಕಳ ಮಾನದ ಬುತ್ತಿಯ ಬೆಲೆ? ನೀನೊಬ್ಬ ನಾಯಿದ ಹಾಗೆ ಸುಮ್ಮನೆ ದಾರಿ ಬಿಡಿಯೋ, ಮೆಟ್ರಿಯಿಂದ ಹೊರ ಒತ್ತೆ ಕಲ್ಕಲೋ. ಸಾರಿ ಲೇ ಹುಡುಗಿ, ಅದಕ್ಕೆ ಹಿಂದೆ ಪಲ್ಲವರು ಹೇಳಿದ್ದಾರೆ, ಬಡವರ ಮನೆ ಊಟ ಚಂದ, ಶ್ರೀಮಂತರ ಮನೆ ನೋಟ ಚಂದ ಎಂದು. ಅದಕ್ಕೆ ನಮ್ಮಂತ ಶ್ರೀಮಂತರ ಹೆಣ್ಣುಗಳು ಎಷ್ಟೇ ಇದ್ದರು ಬಡವರ ಮನೆ ಗೊಂಬೆ ವೈಯಾರದ ಗೊಂಬೆ ಅಂತ ಹಾಕಲು ಸಾಧ್ಯವಿಲ್ಲ.
ಅದಕ್ಕಾಗಿ ಎಷ್ಟು ಬೇಕು ಹೇಳು ಹಣ. ಹಣ ನಾನು ಕೊಡುತ್ತೇನೆ. ಈ ನಿನ್ನ ದೇಹವನ್ನು ನನಗೊಮ್ಮೆ ಅರ್ಪಿಸಿದರೆ ಸಾಕು. ಏಯ್! ನಿಂತ್ಕೋ ಅಲ್ಲೇ. ಒಂದ್ ಹೆಜ್ಜೆ ಮುಂದಿಟ್ರೆ ಪರಿಣಾಮ ನೆಟ್ಟಿಗಿರಲ್ಲ. ನಿನ್ನಂಥವನಿಗೆ ಮಾರಿಕೊಳ್ಳೋ ಸೂಳೆ ನಾನಲ್ವೋ, ಮಾನವಂತರ ಮಗಳಿದ್ದೇನೆ. ಇನ್ನೊಂದು ಹೆಜ್ಜೆ ಮುಂದಿಟ್ರೆ ಮೆಟ್ಟಿನಿಂದ ಬೊತ್ತಿ ಕಳಿಸುವೆ, ಎಚ್ಚರ. ಸಕ್ಕಿನ ಹೆಣ್ಣೆ, 40 ಹಳ್ಳಿಗೆ ದನಿ ಅನಿಸಿಕೊಂಡಿರುವ ಈ ದೇವೇಂದ್ರ ದೇಸಾಯಿ ಕೆನ್ನಿಗೆ ನೀನು ಮೆಟ್ಟುವ ಮೆಟ್ಟಿನ ಚಪ್ಪಲಿಯಿಂದ ನನ್ನ ಕೆನ್ನಿಗೆ ಹೊಡೆಯುತ್ತೇನೆ. ಇವತ್ತು ನೀನು ಶೀಲಹರ್ನಾದ ವಿಕಾರಿ ಆಗಲೇ ಬೇಡ. ಗೌಡ್ರೆ, ದಯವಿಟ್ಟು ನಿಂತ್ಕೊಳ್ಳಿ. ನಿಮ್ಮ ಕೈ ಮುಗಿದು ಕೇಳ್ಕೊಳ್ತಾ ಇದ್ರಿ. ಬಡಪಾಯಿ ಹೆಣ್ಣಿನ ಮಾನವನ ಹಾಳು ಮಾಡಬೇಡಿ ಗೌಡ್ರೆ. ನಾನು ನಿಮ್ಮ ಮಗಳ ಸರಿ ಇದ್ದೀನಿ ಗೌಡ್ರೆ. ದಯವಿಟ್ಟು ನಾನು ಬಿಟ್ಬಿಡಿ ಗೌಡ್ರೆ, ಬಿಟ್ಬಿಡಿ. ಮಗಳು ಲೇ ಸುರ ಸುಂದರಿ, ನಿನ್ನಂಥವರಿಗೆಲ್ಲ ಅಕ್ಕ ತಂಗಿ ಮಗಳು ಎಂದು ಕೈ ಬಿಟ್ಟರೆ ನಮ್ಮಂಥವರ ಕಾಮದ ದೇಹಕ್ಕೆ ಅರ್ಥವೇನು? ಲೇ, ಸಮಾಜದ ಸಾಹಿತ್ಯವನ್ನು ಅಚ್ಚುಕಟ್ಟಾಗಿ ಬಿಚ್ಚಿ ಹೇಳುವೆ, ಚಿತ್ತಿಟ್ಟು ಕೇಳಿ. ಮಗಳು ಮನೆಯಲ್ಲಿ ಮಲಗಿರುವಾಗ ಮಗಳ ಸೌಂದರ್ಯದ ಮೇಲೆ ಕಣ್ಣನ್ನು ಹಾಕಿ ಮಗಳ ಜೊತೆಗೆ ಕಾಮಕ್ರೀಡೆ ಆಡುವ ಮಂಗ ನನ್ನ ಮಕ್ಕಳೆಷ್ಟಿಲ್ಲ ಈ ನಿನ್ನ ಹಾಳು ಪ್ರಪಂಚದಲ್ಲಿ. ಇನ್ನ ಮಗನ ಹೆಂಡತಿ ಮಗಳ ವಯಸ್ಸಿನವಳಿದ್ದರು ಸಚಿವೊಂದಿಗೆ ಕಾಮಕ್ರೀಡೆ ಆಡುವ ಮಂಗ ನನ್ನ ಮಕ್ಕಳೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಇನ್ನು ಚಿಕ್ಕಪ್ಪ ಮತ್ತು ದೊಡ್ಡಪ್ಪನ ಮಕ್ಕಳು ತಂಗಿ ಅಲ್ಲವೇ? ಆ ತಂಗಿಗೆ ಪ್ರೀತಿ ಪ್ರೇಮದ ಹುಚ್ಚನ್ನು ಹಚ್ಚಿ ಆ ತಂಗಿಗೆ ಜೊತೆಗೆ ಪ್ರೇಮ ಚೆಲ್ಲಾಟ ಆಡುವ ಹುಚ್ಚ ನನ್ನ ಮಕ್ಕಳೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಅರ್ಥದಲ್ಲಿ ನೀನು ನನಗೆ ಯಾವ ತಂಗಿನೂ ಅಲ್ಲ, ಯಾವ ಅಕ್ಕನೂ ಅಲ್ಲ. ನಾನು ತಾಳಿ ಕಟ್ಟಿರುವ ಉದರದಲ್ಲಿ ಹುಟ್ಟಿರುವ ಮಗಳಂತೂ ಅಲ್ಲೇ ಅಲ್ಲ. ಏನಪ್ಪ ನಾನು ಮಾಡಲಿ? ಇವನು ಮನುಷ್ಯನೇ ಅಲ್ಲ, ಇವನು ನರ ರೂಪದ ರಾಕ್ಷಸ. ಹೇಗಾದ್ರೂ ಮಾಡಿ ಇವನ ಕೈಯಿಂದ ಪಾರಾಗಬೇಕಲ್ಲ. ಹಾ ಗೌಡ್ರೆ, ನೋಡಿ, ನೀವೇನು ಹೇಳ್ತಿರೋ ಅದನ್ನೆಲ್ಲ ನಾನು ಕೇಳೋಕೆ ಸಿದ್ಧಳಾಗಿದ್ದೀನಿ. ಆದರೆ ನನ್ನ ಶೀಲವೊಂದನ್ನು ಬಿಟ್ಟು ನೀವೇನು ಹೇಳ್ತಿರೋ ನಾನೆಲ್ಲ ಮಾಡ್ತೀನಿ. ದಯವಿಟ್ಟು ಕೇಳಿ, ಶೀಲವನ್ನು ಮಾತ್ರ ಕೇಳ್ತೀನಿ. ಬಿಡುತ್ತೇನೆ. ನೀನು ನಾನು ಹೇಳಿದಾಗೆ ಕೇಳಿದರೆ ಮಾತ್ರ ಬಿಡುತ್ತೇನೆ. ಈ ನಿನ್ನ ಮಧುರ ಕಂಠದಿಂದ ಒಂದು ಪ್ರೇಮ ಗೀತೆ ಹಾಡಿದರೆ ಸಾಕು. ಹೌದಾ? ಆಗ್ಲಿ ಗೌಡ್ರೆ, ಹಾಗೆ ಆಗಲಿ. ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ. ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ.
ಹರಿವ ಈ ಹಳೆಯ ತರುವೆ ತರುವೆ ಲಾಲು ಬದಲಾಗಿ ಲಾಲು ಬದಲಾಗಿ ಲಾಲು ಬದಲಾಗಿ ಲಾಲು ಬದಲಾಗಿ ಜೀವದ ಭವರ ಸಮಯಗಳಿಗೆಯಲ್ಲಿ ಅನುರಾಗದ ಮೊಗ್ಗು ಅರಳಿ ಸಾಗಿದೆ ಅನುರಾಗದ ಮೊಗ್ಗು ಅರಳಿ ಸಾಗಿದೆ ಈ ಅನರ್ಘ್ಯರತ್ನವೇ ಅನರ್ಘ್ಯರತ್ನವೇ ಲಾ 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 ಲಾ. ಗೌಡ್ರೆ ನೀವು ಹೇಳ್ದಾಗೆ ಹಾಡ್ದೆ ಕುಣಿದೆ ಪ್ಲೀಸ್ ನನ್ನ ಬಿಟ್ಬಿಡಿ ನಾನು ಬರ್ಲಾ ಪ್ರಾಣಿ तेरी खूबसूरत कभी को नहीं छोड़ूंगा चलवे कभी को नहीं छोड़ूंगा ಹಾಡು ಕುಣಿದು ಈ ನನ್ನ ಮನವನ್ನು ತೃಪ್ತಿಪಡಿಸಿದೆ ಆದರೆ ತುಂಬಿ ತುಳುಕುತ್ತಿರುವ ಈ ನಿನ್ನ ಸೌಂದರ್ಯವನ್ನು ನನಗೊಮ್ಮೆ ಅರ್ಪಿಸಿದರೆ ಸಾಕು ನಿನ್ನನ್ನು ಬಿಟ್ಟು ಬಿಡುತ್ತೇನೆ ಬಾ ಮುಗಿಯಿತು ನನ್ನ ಕೊನೆ ಅಧ್ಯಾಯ. ನನ್ನ ಅಂತ್ಯ ಮುಗಿಸುವ ನೀನ್ಯಾವರಲೇ ಭಿಕಾರಿಗಳ ಸುಮ್ಮನೆ ಇವನ ಕಾಮದೋಟಕ್ಕೆ ಅಡ್ಡಿ ಆಗದೆ ಹೊರಟು ಹೋಗುವರೋ ಅಥವಾ ನನ್ನ ಈ ಇದಕ್ಕೆ ಔದ್ಯ ಆಗುವರೋ ಲೇ ಗೌಡ ಈ ಊರಲ್ಲಿ ಇಷ್ಟು ದಿವಸ ಹಾರಾಡಿದ ಹಾಗೆ ಇನ್ನು ಮುಂದೆ ಹಾರಾಡಿದರೆ ಈ ರೈತರು ರಕ್ತದ ಕಡೆ ಹರಿಸದೆ ಬಿಡುವುದಿಲ್ಲ. ಬೇಟೆಗಾರರ ಬೇಟೆಯಾಡೋ ರಕ್ತದ ಓಕಳಿ ಲೇ ಬಂದ ಬಟ್ಟಿ ಮಕ್ಕಳರ್ಯೋ ರಕ್ತದ ಓಕಳಿ ಓಡಲು ಇವನೇನು ಕೋಳಿ ಕುರಿ ಎಂದು ತಿಳಿದುಕೊಂಡಿರುವರೆ ಆ ಕುಣ್ಣಿಗಳ ನಿಮ್ಮನ್ನು ಒಬ್ಬೊಬ್ಬನ ಕತ್ತಿಗೆ ಸಾಯಿಸು ಗೌಡ ಗೌಡ ಇವನು ರೈತ ಹಸಿದ ಹೆಪ್ಪೊಲೆ ಮೊದಲಿನಿಂದ ನಿಮಗೆ ವಾರ್ನಿಂಗ್ ಕೊಡ್ಕೊತಾ ಬರ್ತಾ ಇದ್ದೆ ತಿಳಿದುಕೊಂಡು ಒಳ್ಳೆಯವರಾಗ್ತೀರಿ ಅಂತ ನಿಮ್ಮಂತ ಕಾವುಗ ನನ್ನ ಮಕ್ಕಳಿಗೆ ಈ ರೈತರ ಆಯುಧನೇ ಸರಿ. ಇನ್ನು ಮುಂದೆ ಈ ಊರಲ್ಲೇ ಯಾವನಾದರೂ ಈ ಗೌಡನ ರೀತಿ ವರ್ತಿಸಿದರೆ ಆದರೆ ಅವರಿಗೆ ಮುಂದೊಂದು ದಿನ ಇದೇ ಗತಿ. ಕಟ್ಟಿಟ್ಟ ಬುದ್ಧಿ ಇದು ಈ ಉಗ್ರ ನರಸಿಂಹನ ಶಪಥ. ಅಣ್ಣ ಇವತ್ತು ಆ ದೇವೇಂದ್ರನ ಕತೆ ಮುಗಿಸಿ ನೀವು ಬಹಳ ಒಳ್ಳೇದು ಮಾಡಿದ್ರಿ. ನಡ್ರಿ ಅಣ್ಣ, ನಾನು ಬರ್ತೀನಿ. ದೇವ್ರ ಹಾಗೆ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದ್ರಿ. ನಿಮ್ಮ ಉಪಕಾರ ನಾನು ಯಾವತ್ತೂ ಮರೆಯೋದಿಲ್ಲ. ಆಯ್ತು ತಂಗಿ, ಹೋಗೋಣ ನಡಿ ತಂಗಿ. ಇದೇ ಸಂತೋಷದಲ್ಲಿ ಒಂದು ಗೀತೆಯನ್ನು ಹಾಡಿ ಹೋಗೋಣವೇ? ಲಲ್ಲ ಬಲ್ಗಾರದಂತ ತಂಗಿ ಬಾಳೆಲ್ಲವೋ ನಗೆ ಹಾಡಾಗಲಿ ಹೊಸ ಸಂತೋಷ ತುಂಬಿ ಮನವರಿದಾಡಲಿ ಬಾಳು ಹಾಯಾಗಲಿ ದೈವ
ಬೀಸುವೆ ಜೋಗಳ ಹಾಡಿ ಪಕ್ಕದ ಕುಳಿತು ಗಾಳಿ ಬೀಸುವೆ ಲಲ್ಲ ಬಲ್ಗಾರ ತಂಗಿ ಬಾಳೆಲ್ಲವೂ ನನಗೆ ಹಾಡಾಗಲಿ ಸುಖ ಸಂತೋಷ ತುಂಬಿ ಮನನಲಿದಾಡಲಿ ಬಾಳೆ ಹಾಯಾಗಲಿ ಲಾಲ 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 ಲಾಲ. ಕೊನೆಗೂ ದುಷ್ಟರ ಸಂಹಾರವಾಗಿ ಶ್ರೇಷ್ಠರ ಶಿಕ್ಷಣೆ ಆಯಿತು. ಆ ಮಾರುತೇಶ್ವರನ ದಯೆಯಿಂದ ನಮ್ಮನ್ನೆಲ್ಲರನ್ನ ಸಂತೋಷದಿಂದ ಬಂದುಗೂಡಿಸಿದಕ್ಕೆ ಕೋಟಿ ಕೋಟಿ ನಮನ ಸಲ್ಲಿಸೋಣ. ಪುಷ್ಪಗಳು ಪರಿಮಳವ ಸೂಚಿಸುವೆ ಕೇಳು ಪುಷ್ಪಗಳು ರಥಗಳು ಹಾಡುತ್ತಿವೆ ಕೇಳು ಪುಷ್ಪಗಳು ಪರಿಮಳವ ಸೂಸುತ್ತಿವೆ ಕೇಳು ಪುಷ್ಪಗಳು ರಥಗಳು ಹಾಡುತ್ತಿವೆ ಕೇಳು ಸದ್ಗುರುವೇ ಎಲ್ಲಿರುವೆ ಗುರು ಸಿದ್ಧಾರೂಢ ಹೃದಯವಾಯಿತು ಹೇಳು ಸ್ವಾಮಿ ದಯೆ ತೋರು ಪುಷ್ಪಗಳು ಪರಿಮಳವ ಸೂಸುತ್ತಿವೆ ಕೇಳು ಪುಷ್ಪಗಳು ರಥಗಳು